ಎಕ್ಸ್ಚೇಂಜ್ ಮತ್ತು ಲೋನ್ ಮೇರಾ ಕೆಲವೇ ದಿನಗಳು ಮಾತ್ರ. ಬಜಾಜ್ ಕಂಪನಿಯ ಅಧಿಕೃತ ಮಾರಾಟಗಾರರು. ಆರಂಭಿಕ ಕೊಡುಗೆ ಪ್ರತಿ ಬುಕಿಂಗ್ ನೊಂದಿಗೆ ಖಚಿತ ಬಹುಮಾನ. ವಿಸಿಟ್ ಬಿಸೈಡ್ ಗಂಜ್ ಕಲ್ಯಾಣ ಮಂಟಪ್, ಗಂಜ್ ರೋಡ್, ರಾಯಚೂರ್. ವಿಸಿಟ್ ಕೆಟಿಬಿ ಜುವೆಲ್ ಪ್ಯಾಲೇಸ್, ಉದಯನಗರ್, ಸ್ಟೇಷನ್ ರೋಡ್, ರಾಯಚೂರ್. ಶ್ರೀ ರಾಘವೇಂದ್ರ ಘೀ, ಶ್ರೀ ರಾಘವೇಂದ್ರ ತುಪ್ಪ. ಭಾರತ್ ಫರ್ನಿಚರ್ಸ್ ರಾಯಚೂರಿನಲ್ಲಿ ಮೊದಲ ಬಾರಿಗೆ ಮೂರು ಮಳಿಗೆ ಒಳಗೊಂಡ ಬೃಹತ್ ಆಕಾರದ ಫರ್ನಿಚರ್ ಶೋರೂಮ್. ಪ್ಲೀಸ್ ಕಾಂಟ್ಯಾಕ್ಟ್ ಭಾರತ್ ಫರ್ನಿಚರ್, ಸಿಪಿಎಸ್ ಕಾಂಪ್ಲೆಕ್ಸ್ ಅಪೋಸಿಟ್ ಶಿವ ಮಂದಿರ್, ಪಟೇಲ್ ರೋಡ್, ರಾಯಚೂರ್. ಎಸ್ಎಕೆ ಕನ್ವೆನ್ಷನ್ ಹಾಲ್, ಬುಕ್ ನೌ ಫ್ಲಾಟ್ 50% ಡಿಸ್ಕೌಂಟ್. ಸೇವ್ ಆಫ್ ದ ಸೀಸನ್ ವಿತ್ ಲಕ್ಸರಿ ರೂಮ್ಸ್ ಫ್ಯಾಕಲ್ಟಿ, ಫುಲ್ಲಿ ಸೆಂಟ್ರಲೈಸ್ಡ್ ಎಸಿ ಹಾಲ್ಸ್, ವೈಡ್ ಪಾರ್ಕಿಂಗ್ ಏರಿಯಾಸ್ ಫೆಸಿಲಿಟೀಸ್. ವಿಸಿಟ್ ಶೇಖರ್ ನಗರ್, ಐಬಿ ರೋಡ್, ರಾಯಚೂರ್. ರಮೇಶ್ ಡ್ರೆಸ್ಸಸ್, ಮೆನ್, ವುಮೆನ್, ಕಿಡ್ಸ್, ಸ್ಯಾರೀಸ್, ಕಂಪ್ಲೀಟ್ ಫ್ಯಾಮಿಲಿ ಶಾಪ್. ಕ್ಲಾತ್ ಬಜಾರ್, ಎಂಜಿ ರೋಡ್, ರಾಯಚೂರ್. ಶಾಂತಿಯುತ ಚುನಾವಣೆ, ಸಾರ್ವಜನಿಕರು, ರಾಜಕೀಯ ಪಕ್ಷಗಳು ಸಹಕರಿಸಿ, ಚಂದ್ರಶೇಖರ್ ನಾಯಕ್. ಮೇ 10ರಂದು ಮತದಾನ, ಮತಗಟ್ಟೆಗಳಿಗೆ ತೆರಳಿದ ಸಿಬ್ಬಂದಿ, ಚುನಾವಣಾಧಿಕಾರಿ ಚಂದ್ರಶೇಖರ್ ನಾಯಕ್ ಪರಿಶೀಲನೆ. ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆ ಕುಟುಂಬಕ್ಕೆ ಜೀವ ಬೆದರಿಕೆ, ಕಾನೂನು ಕ್ರಮಕ್ಕೆ ಕೆಇ ಕುಮಾರ್ ಆಗ್ರಹ. ಬಾಗೇಪಲ್ಲಿ ಸಿಪಿಐಎಂ ಅಭ್ಯರ್ಥಿ ಅಪಹರಿಸಿ ಕೊಲೆಗೆ ಯತ್ನ, ತನಿಖೆಗೆ ಆಗ್ರಹಿಸಿ ಸಿಪಿಐಎಂ ಮನವಿ. ರಾಯಚೂರಿನ ಬಸ್ ನಿಲ್ದಾಣ, ರೈಲ್ವೆ ನಿಲ್ದಾಣದಲ್ಲಿ ಮತದಾನ ಜಾಗೃತಿ ಅಭಿಯಾನ ಕಾರ್ಯಕ್ರಮ. ಎಸ್ಎಸ್ಎಲ್ಸಿ ಪರೀಕ್ಷೆ, ದೇವದುರ್ಗ ತಾಲೂಕು ಪ್ರಥಮ. ಮತ್ತು ಮಾನ್ವಿ ತಾಲೂಕಿನ ಆಡವಿ ಖಾನಪುರ ಸರ್ಕಾರಿ ಶಾಲೆ ಒತ್ತುವರಿ ತೆರವುಗೊಳಿಸುವುದನ್ನು ವಿರೋಧಿಸಿ ಚುನಾವಣಾ ಬಹಿಷ್ಕಾರಕ್ಕೆ ಗ್ರಾಮಸ್ಥರ ನಿರ್ಧಾರ. ಜಿಲ್ಲೆಯ 7 ವಿಧಾನಸಭಾ ಕ್ಷೇತ್ರದಲ್ಲಿ ನಾಳೆ ಚುನಾವಣೆ ನಡೆಯಲಿದ್ದು ಸೂಕ್ತ ವ್ಯವಸ್ಥೆ ಮಾಡಲಾಗಿದ್ದು ಮತದಾರರು ಮತಗಟ್ಟೆಗೆ ಆಗಮಿಸಿ ಶಾಂತಿಯುತ ಮತದಾನ ಮಾಡುವಂತೆ ಜಿಲ್ಲಾಧಿಕಾರಿ ಚಂದ್ರಶೇಖರ್ ನಾಯಕ್ ಮನವಿ ಮಾಡಿದರು. ಅವರು ಇಂದು ಎಲ್ವಿಡಿ ಕಾಲೇಜು ಆವರಣದಲ್ಲಿ ಮತಗಟ್ಟೆಗಳಿಗೆ ಸಿಬ್ಬಂದಿಗಳ ನಿಯೋಜಿಸಿದ ಪ್ರಕ್ರಿಯೆ ಪರಿಶೀಲಿಸಿ ಮಾಧ್ಯಮಗಳೊಂದಿಗೆ ಮಾತನಾಡಿದರು. ನಾಳೆ ನಡೆಯುವ ಮತದಾನಕ್ಕೆ ಎಲ್ಲ ಸಿದ್ದತೆ ಕೈಗೊಂಡಿದೆ. ಚುನಾವಣಾ ಕಾರ್ಯಕ್ಕೆ ನಿಯೋಜನೆಗೊಂಡ ಎಲ್ಲ ಸಿಬ್ಬಂದಿಗಳಿಗೆ ಮತಯಂತ್ರಗಳನ್ನು ವಿತರಣೆ ಮಾಡಲಾಗಿದೆ. ಸಿಬ್ಬಂದಿಗಳು ಅವುಗಳನ್ನು ಪರಿಶೀಲನೆ ಮಾಡಿಕೊಂಡು ಸಂಜೆಯೊಳಗೆ 7 ವಿಧಾನಸಭಾ ಕ್ಷೇತ್ರಗಳಲ್ಲಿರುವ ಒಟ್ಟು 1840 ಮತಗಟ್ಟೆಗಳಿಗೆ ತೆರಳಲಿದ್ದಾರೆ ಎಂದು ತಿಳಿಸಿದರು. ಜಿಲ್ಲೆಯಲ್ಲಿ ಹೆಚ್ಚಿನ ಬಿಸಿಲು ಇರುವುದರಿಂದ ಚುನಾವಣಾ ಕಾರ್ಯದಲ್ಲಿ ತೊಡಗಿರುವ ಸಿಬ್ಬಂದಿಗಳಿಗೆ ಅನಾರೋಗ್ಯ ಉಂಟಾದಲ್ಲಿ ಮಾಹಿತಿ ಪಡೆದುಕೊಂಡು ಬೇರೆ ಸಿಬ್ಬಂದಿಗಳನ್ನು ನಿಯೋಜನೆ ಮಾಡಲಾಗುವುದು. ಅದಕ್ಕಾಗಿ 20% ಹೆಚ್ಚುವರಿ ಸಿಬ್ಬಂದಿಗಳನ್ನು ನಿಯೋಜನೆ ಮಾಡಿಕೊಂಡಿದೆ. ಗುಳೆ ಹೋದ ಮತದಾರರನ್ನು ಕರೆ ತರಲು ವ್ಯವಸ್ಥೆ ಮಾಡಿಲ್ಲ. ಅವರ ಕುಟುಂಬದಿಂದ ಅವರಿಗೆ ಚುನಾವಣಾ ಮತದಾನ ದಿನ ಬರುವಂತೆ ತಿಳಿಸಲಾಗಿದೆ ಎಂದು ತಿಳಿಸಿದರು. ಹವಾಮಾನ ಇಲಾಖೆಯಿಂದ ಮಳೆಯಾಗುವ ಮುನ್ಸೂಚನೆ ನೀಡಿದ್ದರಿಂದ ಮತದಾನ ಕೇಂದ್ರದ ಆವರಣದಲ್ಲಿ ಶಾಮಿಯಾನದ ವ್ಯವಸ್ಥೆ ಕಲ್ಪಿಸಲು ವ್ಯವಸ್ಥೆ ಮಾಡಲಾಗಿದೆ. ಹೆಚ್ಚಿನ ಪ್ರಮಾಣದಲ್ಲಿ ಮಳೆಯಾಗುವ ಮತಗಟ್ಟೆಗಳಲ್ಲಿ ಸಿಇಒ ಅವರ ಮೂಲಕ ಕ್ರಮ ವಹಿಸಲು ತಿಳಿಸಲಾಗಿದೆ ಎಂದರು.
ನಮಗೆ ಎಲೆಕ್ಷನ್ ಕಮಿಷನ್ ಗೈಡ್ಲೈನ್ಸ್ ಪ್ರಕಾರ ನಾವು ಐಡೆಂಟಿಫೈ ಮಾಡಿರುವಂತಹ ಪೋಲಿಂಗ್ ಪಾರ್ಟೀಸ್, ಪೋಲಿಂಗ್ ಸಿಬ್ಬಂದಿ ಏನಿದ್ದಾರೆ ಅವ್ರಿಗೆ ಆಲ್ರೆಡಿ ಎಕ್ಸೆಂಪ್ಷನ್ ಕೇಳಿರುವಂಥದ್ದು ಆ್ಯಂಡ್ ಎಕ್ಸೆಂಪ್ಷನ್ ಪ್ರಕ್ರಿಯೆ ನಡೆದಿತ್ತು ಆ್ಯಂಡ್ ಅದು ಮುಗಿದಿದೆ. ಅದಾದಮೇಲೆ ಈಗ ನಿಮಗೆಲ್ಲ ಗೊತ್ತಿರೋ ಹಾಗೆ ಇವತ್ತು ಬಿಸಿಲು ಅದು ಇದು ಇರುವಾಗ ಏನೋ ಸಣ್ಣ ಪುಟ್ಟ ಏನಾದರೂ ಹೆಲ್ತ್ ಇಶ್ಯೂಸ್ ಬಂತು ಅಂತ ಹೇಳಿದ್ರೆ ಆ ಹೆಲ್ತ್ ಇಶ್ಯೂಸ್ ಇಫ್ ಇಟ್ ಇಸ್ ಜೆನ್ಯೂನ್ ನಾವು ವಿಲ್ ಕನ್ಸಿಡರ್ ಎಕ್ಸೆಂಪ್ಟಿಂಗ್ ನೇಮ್. ಅದಕ್ಕೋಸ್ಕರನೇ ಒಂದು ಸುಮಾರು 15-20% ರಿಸರ್ವ್ ಸಿಬ್ಬಂದಿಗಳನ್ನು ನಾವು ಇಟ್ಕೊಂಡಿದ್ದೇವೆ ಜಿಲ್ಲೆಯಲ್ಲಿ ಮತದಾನದ ಪ್ರಕ್ರಿಯೆ. ಸೊ ಆ ನಿಟ್ಟಿನಲ್ಲಿ ಇವತ್ತು 7 ಮತಕ್ಷೇತ್ರಗಳಲ್ಲಿ ನಮ್ಮ ಮಸ್ಟಿಂಗ್ ಕಾರ್ಯ ಶುರುವಾಗಿದೆ. ಮಸ್ಟಿಂಗ್ ಕಾರ್ಯದಲ್ಲಿ ನಾವು ಸುಮಾರು 8,900 ಪೋಲಿಂಗ್ ಸಿಬ್ಬಂದಿಗಳಿಗೆ ಅವರು ಪೋಲಿಂಗ್ ಪಾರ್ಟಿಗಳನ್ನ ಮಾಡಿದ್ದೀವಿ. ಅವರವರ ಮತದಾನ ಮತಕ್ಷೇತ್ರಕ್ಕೆ ಹೋಗ್ತಾರೆ, ಮತದಾನ ಮತಗಟ್ಟೆಗೆ ಹೋಗ್ತಾರೆ. ಇಲ್ಲಿ ನಾವು ಅವರಿಗೆ EVM, VVPAT ಮತ್ತೆ ಇನ್ನಿತರ ಶಾಸನಬದ್ಧವಲ್ಲದ ಪೇಪರ್ಸ್ ಏನಿರ್ತವೆ ಅದನ್ನೆಲ್ಲ ನಾವು ಕೊಡುವಂತಹ ಪ್ರಕ್ರಿಯೆ ಸ್ಟಾರ್ಟ್ ಮಾಡಿಕೊಂಡಿದ್ದೀವಿ. ನಾಳೆ ಮತದಾನ ಮುಗಿದ ಮೇಲೆ ಇದೇ ಇದರಲ್ಲಿ ಲೊಕೇಶನ್ಗಳಲ್ಲಿ ಡಿಮಸ್ಟಿಂಗ್ ಕೂಡ ಆಗ್ತದೆ. ಡಿಮಸ್ಟಿಂಗ್ ಆದಮೇಲೆ ಇರುವಂತಹ 6 or 7 ಮತಕ್ಷೇತ್ರಗಳಿಂದ ಡಿಮಸ್ಟಿಂಗ್ ಆಗಿರುವಂತಹ EVM VVPAT ಇಲ್ಲಿ ಬಂದು ಇಲ್ಲಿ ನಮ್ಮ ಸ್ಟ್ರಾಂಗ್ ರೂಮಲ್ಲಿ ಸ್ಟೋರ್ ಆಗ್ತದೆ. ಈ ಸ್ಟೋರೇಜ್ ಆದಮೇಲೆ 13 ನಮ್ಮ ಕೌಂಟಿಂಗ್ ನಡೀತದೆ. ಕೌಂಟಿಂಗ್ಗಳು ನಾವು ಎಲ್ಲ ಪ್ರಿಪರೇಷನ್ ಇಲ್ಲಿ ಮಾಡ್ಕೊಂಡಿದ್ದೀವಿ. ರಾಯಚೂರು ನಗರ ಕ್ಷೇತ್ರದಲ್ಲಿ ನೀವು ಹೇಳಿದಾಗೆ ಅರಬ್ಬೋಲ್ಲ ಮತ್ತೆ ಒಂದ್ 2-3 ಕಡೆ, ಅದೇ ರೀತಿ ಶಕ್ತಿನಗರದಲ್ಲಿ ರಾಯಚೂರು ರೂರಲ್ ಕ್ಷೇತ್ರದಲ್ಲಿ ಶಕ್ತಿನಗರದಲ್ಲೂ ನಾವು ಐಡೆಂಟಿಫೈ ಮಾಡಿರುವಂತ ಒಂದು 8-10 ಪೋಲಿಂಗ್ ಸ್ಟೇಷನ್ಗಳಲ್ಲಿ 15-20-25% ವೋಟಿಂಗ್ ಮಾತ್ರ ಆಗುವಂಥದ್ದು ಹಿಸ್ಟಾರಿಕಲಿ ನಮಗೆ ಕಂಡು ಬಂದಿದೆ. ಸೊ ಆ ನಿಟ್ಟಿನಲ್ಲಿ ನಾನು ಸಿಇಒ ಅವರು ಅರಬ್ಬೋಲ್ಲ ಮತ್ತೆ ಅದರ ಲೋ ಪೋಲಿಂಗ್ ಸ್ಟೇಷನ್ ಲೋ ವೋಟಿಂಗ್ ಇರುವಂತಹ ಏರಿಯಾಗಳಿಗೆ ವಿಸಿಟ್ ಮಾಡಿದ್ದಾರೆ. ನಾವು ಶಕ್ತಿನಗರಿಗೆ ವಿಸಿಟ್ ಮಾಡಿದ್ದೀವಿ. ಅದಲ್ದಿರ RTPS YTPS ಅಲ್ಲಿ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಅಲ್ಲಿರುವಂತಹ ಆಫೀಸರ್ಸ್ಗೆ ಮತ್ತು ವರ್ಕರ್ಸ್ಗೆ ಈ ಸಿಟಿ ಮತದಾನ ಮಾಡಬೇಕು ಅನ್ನುವಂತಹ ಎಂಕರೇಜ್ಮೆಂಟು ಮಾಡಿದ್ದೀವಿ. ಅದಲ್ದಿರ ಇಲ್ಲಿ ಸಿಟಿಗಳಲ್ಲಿ ಸಿಂಧನೂರು ಮತ್ತು ರಾಯಚೂರು ಮತ್ತು ಹಟ್ಟಿ ಮಸ್ಕಿ ಇಲ್ಲೆಲ್ಲ ಜನರು ಬಂದು ಒಂದು ಎಲ್ಲ ಡಿಫ್ರೆಂಟ್ ಬೇರೆ ಬೇರೆ ಮತಗಟ್ಟೆ ಹತ್ರ ಅಂದರೆ 200 meters ದೂರದಲ್ಲಿ ಇರುವಂತಹ ಕಡೆ ನಾವು ಪಾರ್ಕಿಂಗ್ಗೆ ವ್ಯವಸ್ಥೆ ಕೂಡ ಮಾಡಲಿಕ್ಕೆ ನಾವು ಮಾಡಿದ್ದೀವಿ. ಸೊ ಆ ನಿಟ್ಟಿನಲ್ಲಿ ಜನರಿಗೆ ಯಾವ ರೀತಿಯಲ್ಲಿ ನಾವು ಸಹಾಯ ಮಾಡ್ಬೋದು ಮತದಾನ ಮಾಡೋಕ್ಕೆ ಅದನ್ನು ಮಾಡಿಕೊಂಡಿದ್ದೀವಿ. ಸೊ ಈ ಸತಿ ಜಾಸ್ತಿ ಆಗುತ್ತೆ ಅನ್ನೋಂತಹ ಭರವಸೆ ಇದೆ. ಸಾರ್ವತ್ರಿಕ ಚುನಾವಣೆಗೆ ಬುಧವಾರದಿಂದ ನಡೆಯಲಿರುವ ಮತದಾನಕ್ಕೆ ಜಿಲ್ಲಾಡಳಿತ ಜಿಲ್ಲೆಯ 7 ವಿಧಾನಸಭಾ ಕ್ಷೇತ್ರಗಳ 1840 ಮತಗಟ್ಟೆಗಳಲ್ಲಿ 4,698 EVM ಹಾಗೂ 2,383 VVPAT ಮತಯಂತ್ರಗಳೊಂದಿಗೆ ಸಿಬ್ಬಂದಿಗಳೊಂದಿಗೆ ರವಾನಿಸಲಾಯಿತು. ಸಾರ್ವತ್ರಿಕ ಚುನಾವಣೆಗೆ ಬುಧವಾರದಂದು ನಡೆಯಲಿರುವ ಮತದಾನಕ್ಕೆ ಜಿಲ್ಲಾಡಳಿತ ಜಿಲ್ಲೆಯ 7 ವಿಧಾನಸಭಾ ಕ್ಷೇತ್ರಗಳ 1840 ಮತಗಟ್ಟೆಗಳಿಗೆ 4,698 EVM ಹಾಗೂ 2,383 VVPAT ಮತಯಂತ್ರಗಳಿಗೆ ಸಿಬ್ಬಂದಿಗಳೊಂದಿಗೆ ರವಾನಿಸಲಾಯಿತು. ರಾಯಚೂರು ಗ್ರಾಮೀಣ ವಿಧಾನಸಭಾ ಕ್ಷೇತ್ರಕ್ಕೆ LVD ಕಾಲೇಜಿನ ಆವರಣದಿಂದ ಸಿಬ್ಬಂದಿಗಳು ಹಾಗೂ ಮತಯಂತ್ರಗಳನ್ನು ರವಾನಿಸಲಾಯಿತು. 275 ಮತಗಟ್ಟೆಗಳಿಗೆ 329 EVM ಮತ್ತು 357 VVPAT ಹಾಗೂ ಸಿಬ್ಬಂದಿಗಳನ್ನು ರವಾನಿಸಲಾಯಿತು. ರಾಯಚೂರು ನಗರ ವಿಧಾನಸಭಾ ಕ್ಷೇತ್ರದ 246 ಮತಗಟ್ಟೆಗಳಿಗೆ 1,206 EVM ಹಾಗೂ 319 VVPAT ಯಂತ್ರಗಳನ್ನು ನಗರದ SRPU ಕಾಲೇಜಿನ ಆವರಣದಿಂದ ರವಾನಿಸಲಾಯಿತು. ಮಾನ್ವಿ ವಿಧಾನಸಭಾ ಕ್ಷೇತ್ರದಲ್ಲಿ 276 ಮತಗಟ್ಟೆಗಳಿದ್ದು 662 EVM ಮತ್ತು 356 VVPAT ಸಿಬ್ಬಂದಿಗಳನ್ನು ಬಾಶುಮಿಯ ಪದವಿ ಕಾಲೇಜಿನ ಕೇಂದ್ರದಿಂದ ಮತಗಟ್ಟೆಗಳಿಗೆ ರವಾನಿಸಲಾಯಿತು. ದೇವದುರ್ಗ ವಿಧಾನಸಭಾ ಕ್ಷೇತ್ರ 265 ಮತಗಟ್ಟೆಗಳಿಗೆ 634 EVM ಹಾಗೂ 342 VVPAT ಸಿಬ್ಬಂದಿಗಳನ್ನು ಡಾನ್ ಬಾಸ್ಕೋ ಶಾಲಾ ಕೇಂದ್ರದಿಂದ ಮತಗಟ್ಟೆಗಳಿಗೆ ರವಾನಿಸಲಾಯಿತು. ಲಿಂಗ್ಸ್ಕೂರು ವಿಧಾನಸಭಾ ಕ್ಷೇತ್ರ 278 ಮತಗಟ್ಟೆಗಳಿಗೆ 666 EVM ಹಾಗೂ 362 VVPAT ಸಿಬ್ಬಂದಿಗಳನ್ನು ಲಿಂಗ್ಸ್ಕೂರು ಪಟ್ಟಣದ PU ಕಾಲೇಜಿನ ಆವರಣದಿಂದ ಮತಗಟ್ಟೆಗಳಿಗೆ ರವಾನಿಸಲಾಯಿತು. ಸಿಂಧನೂರು ವಿಧಾನಸಭಾ ಕ್ಷೇತ್ರದ 269 ಮತಗಟ್ಟೆಗಳಿಗೆ 646 EVM
ಮತ್ತು 347 ವಿವಿಪ್ಯಾಟ್ಗಳೊಂದಿಗೆ ಸಿಬ್ಬಂದಿಗಳನ್ನು ಸಿಂಧನೂರು ಸರ್ಕಾರಿ ಪದವಿ ಕಾಲೇಜು ಕೇಂದ್ರದಿಂದ ರವಾನಿಸಲಾಯಿತು. ಮಸ್ಕಿ ವಿಧಾನಸಭಾ ಕ್ಷೇತ್ರದ 231 ಮತಗಟ್ಟೆಗಳಿಗೆ 555 ಇವಿಎಂ ಹಾಗೂ 300 ವಿವಿಪ್ಯಾಟ್ಗಳೊಂದಿಗೆ ಸಿಬ್ಬಂದಿಗಳನ್ನು ದೇವನಂಪ್ರಿಯ ಪದವಿ ಕಾಲೇಜಿನ ಆವರಣದಿಂದ ಮತಗಟ್ಟೆಗಳಿಗೆ ರವಾನಿಸಲಾಯಿತು. 8931 ಸಿಬ್ಬಂದಿ ಮತದಾನಕ್ಕೆ ಪ್ರತಿ ಮತಗಟ್ಟೆಗೆ ಮತಗಟ್ಟೆ ಅಧಿಕಾರಿ ಸಹಾಯಕರು ಸೇರಿದಂತೆ 1840 ಮತಗಟ್ಟೆಗಳಿಗೆ ಕಾಯ್ದಿರಿಸಿದ ಸಿಬ್ಬಂದಿಗಳನ್ನು ನಿಯುಕ್ತಿಗೊಳಿಸಲಾಗಿದೆ. 7 ವಿಧಾನಸಭಾ ಕ್ಷೇತ್ರಗಳ ಕೇಂದ್ರಗಳಿಂದ ಸಹಾಯಕ ಚುನಾವಣಾ ಅಧಿಕಾರಿಗಳ ಮೇಲುಸ್ತುವಾರಿಯಲ್ಲಿ ನಿಯುಕ್ತಿಗೊಳಿಸಿದ ಸಿಬ್ಬಂದಿಗಳು ವಾಹನಗಳೊಂದಿಗೆ ಮತಗಟ್ಟೆಗೆ ತೆರಳಿದರು. ಬುಧವಾರದಂದು ನಡೆಯಲಿರುವ ಮತದಾನ ಕೇಂದ್ರದಲ್ಲಿ 56 ವಿಶೇಷ ಮತಗಟ್ಟೆಗಳೆಂದು ಗುರುತಿಸಲಾಗಿದೆ. ಪ್ರತಿ ವಿಧಾನಸಭಾ ಕ್ಷೇತ್ರಗಳ 5 ಮತಗಟ್ಟೆ ಕೇಂದ್ರಗಳನ್ನು ಪಿಂಕ್ ಮತಗಳೆಂದು, ವಿಕಲಚೇತನರಿಗಾಗಿ 35, ಯುವ ಮತದಾರರಿಗೆ 7 ವಿಷಯ ಆಧಾರಿತ 7 ಮತಗಟ್ಟೆಗಳನ್ನು ಸಿದ್ಧಪಡಿಸಲಾಗಿದೆ. ಬೆಳಗ್ಗೆ 7 ಗಂಟೆಯಿಂದ ಸಂಜೆ 6 ಗಂಟೆವರೆಗೆ ಮತದಾನ ನಡೆಯಲಿದೆ. ಚುನಾವಣಾ ಸಾಮಗ್ರಿ ವಿತರಿಸುವ ಕಾರ್ಯ ಎದುರುಗಡೆ ನಾವು ಕುಳಿತಿರುವ ಬಲಭಾಗದಲ್ಲಿ ಇರುವ ಕೊಠಡಿಯಲ್ಲಿರುತ್ತ ಅಲ್ಲಿ ಯಾದಿ ಸಮೇತ ಕಾಯ್ದಿರಿಸುವ ಸಿಬ್ಬಂದಿಯ ಕೋಣೆ
ಮಹಾ ಎಕ್ಸ್ಚೇಂಜ್ ಮತ್ತು ಲೋನ್ ಮೇರಾ ಕೆಲವೇ ದಿನಗಳು ಮಾತ್ರ. ಸಮಸ್ತ ನಾಗರಿಕರಿಗೆ ದೀಪಾವಳಿ ಹಬ್ಬದ ಶುಭಾಶಯಗಳು. ರಾಯಚೂರು ಜಿಲ್ಲೆಯ ಜನತೆಗೆ ಸಿಹಿ ಸುದ್ದಿ. ಶ್ರೀ ಬಾಲಾಜಿ ಬಜಾಜ್ ಬಜಾಜ್ ಕಂಪನಿಯ ಅಧಿಕೃತ ಮಾರಾಟಗಾರರು. ಆರಂಭಿಕ ಕೊಡುಗೆ ಪ್ರತಿ ಬುಕಿಂಗ್ನೊಂದಿಗೆ ಖಚಿತ ಬಹುಮಾನ. ನಮ್ಮಲ್ಲಿ ಎಲ್ಲ ತರಹದ ಬಜಾಜ್ ಕಂಪನಿಯ ಬೈಕ್ಗಳು ದೊರೆಯುತ್ತವೆ. ಅವೆಂಜರ್ 200 DTSI, ಪ್ಲಾಟಿನಾ 125 DTSSI, ಪಲ್ಸರ್ 200 DTSI, ಪಲ್ಸರ್ 220S, XCD 125, ಡಿಸ್ಕವರ್ 150 DTSI ಅಂಡ್ ಆಲ್ ಟೈಪ್ಸ್ ಆಫ್ ಡಿಸ್ಕವರ್ ಬೈಕ್ಸ್ ಅವೈಲಬಲ್. Visit beside Ganj Kalyana Mantap, Ganj Road, Raichur. Mobile 888-446-0181. Shri Raghavendra Ghee. Shri Raghavendra Tupa. Shri Raghavendra Ghee. ಭಾರತ್ ಫರ್ನಿಚರ್ಸ್ ರಾಯಚೂರಿನಲ್ಲಿ ಮೊದಲ ಬಾರಿಗೆ ಮೂರು ಮಳಿಗೆ ಒಳಗೊಂಡ ಬೃಹತ್ ಆಕಾರದ ಫರ್ನಿಚರ್ ಶೋರೂಮ್. ವಿ ಹ್ಯಾವ್ ಆಫೀಸ್, ಹೌಸ್ ಹೋಲ್ಡ್ ಅಂಡ್ ಆಲ್ ಕೈಂಡ್ಸ್ ಆಫ್ ಫರ್ನಿಚರ್ಸ್. ಡೀಲರ್ ಇನ್ ವುಡನ್ ಕಾಟ್, ಡೈನಿಂಗ್ ಟೇಬಲ್, ಸೋಫಾ ಸೆಟ್, ಡ್ರೆಸ್ಸಿಂಗ್ ಟೇಬಲ್, ಕಂಪ್ಯೂಟರ್ ಟೇಬಲ್, ಟೀ ಟೇಬಲ್ಸ್, ಆಫೀಸ್ ಚೇರ್ಸ್, ಸ್ಟೀಲ್ ಅಲ್ಮಾರಿ, ವಾರ್ಡ್ರೋಬ್, ಟಿವಿ ಸ್ಟ್ಯಾಂಡ್ಸ್, ಗ್ಲಾಸ್ ವಿಯರ್ ಐಟಮ್ಸ್, ಸ್ಲೀಪ್ ವೆಲ್ ಪ್ರಾಡಕ್ಟ್ಸ್, ಡ್ಯಾಮ್ರೋ, ಸೆಲ್ಲೋ ಚೇರ್ಸ್, ಸುಪ್ರೀಂ ಸೋಫಾ ಸೆಟ್, ಡೋಕೋ ಸ್ಟೈಲ್ ಫರ್ನಿಚರ್ಸ್, ಶ್ರೀ ಸ್ಟೀಲ್ ಫರ್ನಿಚರ್ಸ್. For more details, please contact Bharat Furniture, CPS Complex, opposite Shiva Mandir, Patel Road, Raichur. Mobile number 9880240095, 9880240956, 8892589596. SEK Convention Hall. Book now, flat, 50% discount. Save up the season. With luxury rooms faculty, fully centralized AC halls, wide parking areas facilities. Visit Shekhar Nagar, IB Road, Raichur. Visit SAK Convention Hall. ಶೇಖರ್ ನಗರ್, ಐವಿ ರೋಡ್, ರಾಯಚೂರು. ನಿಮ್ಮ ಯಾವುದೇ ಶುಭ ಕಾರ್ಯಕ್ರಮಗಳು ನಿಮ್ಮ ನೆನಪಿನಲ್ಲಿ ಉಳಿಯಬೇಕೇ? ಪ್ರಪ್ರಥಮ ಬಾರಿಗೆ ರಾಯಚೂರು ನಗರದಲ್ಲಿ ಅತ್ಯಂತ ವೈಭವವಾಗಿ ಆಚರಿಸಲು ವಿಶಾಲವಾದ ಕನ್ವೆನ್ಷನ್ ಹಾಲ್, ಅದು ಎಸ್ಸಿಕೆ ಕನ್ವೆನ್ಷನ್ ಹಾಲ್. ವಿ ಡೆಕೋರೇಟ್, ಯು ಸೆಲೆಬ್ರೇಟ್. ಸಂಪೂರ್ಣ ಏರ್ ಕಂಡೀಷನರ್ ಹಾಲ್ ಇದಾಗಿದ್ದು 600 to 800 ಆಸನಗಳನ್ನು ಹೊಂದಿದ್ದು ಪ್ರತ್ಯೇಕವಾದ ಡೈನಿಂಗ್ ಹಾಲ್ ಹೊಂದಿದೆ. ನಮ್ಮಲ್ಲಿ ನೇಮಿಂಗ್ ಸೆರೆಮನಿ, ಎಂಗೇಜ್ಮೆಂಟ್, ಮ್ಯಾರೇಜ್, ರಿಸೆಪ್ಷನ್, ಕಾಲೇಜ್ ಸೆಮಿನಾರ್, ಕಾರ್ಪೊರೇಟ್ ಇವೆಂಟ್ಸ್, ಪ್ರಾಡಕ್ಟ್ ಲಾಂಚಿಂಗ್, ಬ್ರ್ಯಾಂಡ್ ಪ್ರಮೋಷನ್, ಗೆಟ್ ಟುಗೆದರ್ ಪಾರ್ಟೀಸ್, ಇನ್ನು ಹಲವು ರೀತಿಯ ಫಂಕ್ಷನ್ಸ್ ಇಲ್ಲಿ ಮಾಡಬಹುದು. ವಿಶಾಲವಾದ ಪಾರ್ಕಿಂಗ್ ವ್ಯವಸ್ಥೆ ಹೊಂದಿದ್ದು ರೈಲ್ವೆ ಸ್ಟೇಷನ್ ಮತ್ತು ಬಸ್ ಸ್ಟ್ಯಾಂಡ್ಗೆ ಹತ್ತಿರವಿದೆ. ಇಂದೇ ಭೇಟಿ ನೀಡಿ ಎಸ್ಸಿಕೆ ಕನ್ವೆನ್ಷನ್ ಹಾಲ್, ಶೇಖರ್ ನಗರ್, ಐಬಿ ರೋಡ್, ರಾಯಚೂರ್. ಮೊಬೈಲ್ 9483770202. ವಿಸಿಟ್ ಕೆಟಿಬಿ ಜುವೆಲ್ ಪ್ಯಾಲೇಸ್, ಉದಯನಗರ್, ಸ್ಟೇಷನ್ ರೋಡ್, ರಾಯಚೂರ್. ರಾಯಚೂರ್ಸ್ ಬಿಗ್ಗೆಸ್ಟ್ ಜುವೆಲ್ ಪ್ಯಾಲೇಸ್. ಆಲ್ ಟೈಪ್ಸ್ ಆಫ್ ಜ್ಯುವೆಲರೀಸ್ ಅವೈಲಬಲ್ ಇನ್ ಓನ್ಲಿ ಕೆಟಿಬಿ ಜುವೆಲ್ ಪ್ಯಾಲೇಸ್. 916 ಆಲ್ ಮಾರ್ಕ್ ಗೋಲ್ಡ್ ಜ್ಯುವೆಲರೀಸ್ ಅವೈಲಬಲ್. ವಿಶೇಷವಾಗಿ ಬಂಗಾರದ ಆಭರಣಗಳಾದ ನಮ್ಮಲ್ಲಿ ಫ್ಯಾನ್ಸಿ ಇಯರಿಂಗ್ಸ್, ಫ್ಯಾನ್ಸಿ ನೆಕ್ಲೆಸ್, ಮಾಂಗಲ್ಯ ಮತ್ತು ಬಳೆಗಳು, ಇನ್ನು ಅನೇಕ ತರಹದ ಆಭರಣಗಳು ದೊರೆಯುತ್ತವೆ. ಬೆಳ್ಳಿಯ ಆಭರಣಗಳಾದ ಕಾಲುಂಗುರ, ಕಾಲುಗೆಜ್ಜೆ, ಬೆಳ್ಳಿಯ ಪೂಜಾ ಐಟಮ್ಸ್, ವಿವಿಧ ರೀತಿಯ ಆರ್ಟಿಕಲ್ಸ್ ದೊರೆಯುತ್ತವೆ. ರಾಯಚೂರಿನಲ್ಲಿ ಮೊಟ್ಟ ಮೊದಲ ಬಾರಿಗೆ ಯುವಕರಿಗಾಗಿಯೇ ಬ್ರಾಸ್ಲೆಟ್ಸ್, ಚೈನ್ಸ್, ಉಂಗುರಗಳು, ಇನ್ನು ಅನೇಕ ರೀತಿಯ ಡಿಸೈನ್ಸ್ ಆಭರಣಗಳು ದೊರೆಯುತ್ತವೆ. Thank you.
ವಿಸಿಟ್ ಟಿಟಿಬಿ ಜುವೆಲ್ ಪ್ಯಾಲೇಸ್, ಉದಯನಗರ್, ಸ್ಟೇಷನ್ ರೋಡ್, ರಾಯಚೂರ್. ಮೊಬೈಲ್ 8123535300. ರಮೇಶ್ ಡ್ರೆಸ್ಸಸ್, ಮೆನ್, ವುಮೆನ್, ಕಿಡ್ಸ್, ಸ್ಯಾರೀಸ್, ಕಂಪ್ಲೀಟ್ ಫ್ಯಾಮಿಲಿ ಶಾಪ್. ಮದುವೆ ಸಮಾರಂಭದ ಸೀರೆಗಳು, ಎಲ್ಲಾ ಶುಭ ಸಮಾರಂಭಗಳಿಗಾಗಿ ಬಟ್ಟೆಗಳು, ಸಿಲ್ಕ್ ಸೀರೆಗಳು ಸಿಗುತ್ತವೆ. ಪಟ್ಟು ಸೀರೆಗಳು, ಸಿಲ್ಕ್ ಸೀರೆಗಳು, ಪೋಜಂ ಪಟ್ಟು ಸೀರೆಗಳು, ಬನಾರಸ್ ಸೀರೆಗಳು, ಮ್ಯಾಚಿಂಗ್ ಟ್ವಿನಿಂಗ್ ಸೆಟ್ಗಳು, ಲೆಹೆಂಗಾ, ಡಿಸೈನರ್ ಗೌನ್ಸ್, ಡಿಸೈನರ್ ಗಾಗ್ರಾ, ಕ್ರಾಫ್ಟ್ ಸ್ಕರ್ಟ್, ಟ್ವಿನಿಂಗ್ ಸೆಟ್ಗಳು, ಕಾಂಚಿಪುರಂ, ಧರ್ಮವರಂ, ಬನಾರಸಿ ಸೀರೆಗಳು, ಡೈಲಿ ವೇರ್ ಸೀರೆಗಳು, ಹ್ಯಾಂಡ್ಲೂಮ್ ಸಾಫ್ಟ್ ಸಿಲ್ಕ್ ಸೀರೆಗಳು ಸಿಗುತ್ತವೆ. ಕಿಡ್ಸ್ ಝೋನ್ ನಲ್ಲಿ ಡಂಗ್ರಿ, ಮಲ್ಟಿ ಕಲರ್ ಡಿಜಿಟಲ್ ಪ್ರಿಂಟ್ ಫ್ರಾಕ್ಸ್, ಫಾರ್ಮಲ್, ಟ್ರೆಡಿಷನಲ್, ಫ್ಯಾನ್ಸಿ ಡ್ರೆಸ್ಸಸ್, ಟಿ ಶರ್ಟ್ಸ್, ಎಥ್ನಿಕ್ ಫ್ಯಾನ್ಸಿ ಡ್ರೆಸ್ಸಸ್ ಸಿಗುತ್ತವೆ. ಮೆನ್ಸ್ ಅವೆನ್ಯೂನಲ್ಲಿ ಫಾರ್ಮಲ್, ಕ್ಯಾಶುವಲ್, ಜಾಕೆಟ್, ಪಾರ್ಟಿ ವೇರ್, ಎಥ್ನಿಕ್ ಟಿ ಶರ್ಟ್ಸ್, ಡೆನಿಮ್ ಜೀನ್ಸ್ ಮತ್ತು ಇನ್ನು ಅನೇಕ ಬಟ್ಟೆಗಳು ಸಿಗುತ್ತವೆ. ವುಮೆನ್ಸ್ ಇರಾನಲ್ಲಿ ಸಲ್ವಾರ್ ಕಮೀಜ್, ಚೂಡಿದಾರ್, ಲೆಹೆಂಗಾ ಚೋಲಿ, ಛನಿಯಾ ಚೋಲಿ, ಟಾಪ್ಸ್ ಮತ್ತು ಜೀನ್ಸ್, ಕುರ್ತೀಸ್ ಮತ್ತು ವೆಸ್ಟರ್ನ್ ಡ್ರೆಸ್, ನೈಟಿ, ನೈಟ್ ಗೌನ್ ಮತ್ತು ರಾತ್ರಿ ಸೂಟ್ಗಳು, ಇನ್ನರ್ ವೇರ್ಸ್ ಮತ್ತು ಲೆಗಿನ್ಸ್ ಸಿಗುತ್ತವೆ. ರಮೇಶ್ ಯೂನಿಫಾರ್ಮ್ಸ್, ಗೋ ಟು ಸ್ಕೂಲ್ ವಿತ್ ರಮೇಶ್ ಯೂನಿಫಾರ್ಮ್ಸ್. ಆಲ್ ಟೈಪ್ಸ್ ಆಫ್ ಯೂನಿಫಾರ್ಮ್ಸ್ ಅಂಡರ್ ಒನ್ ರೂಫ್. ರಮೇಶ್ ವೇರ್ ಒಸೈರ್ ಸೆಂಟರ್ ನಲ್ಲಿ ಮೆನ್ಸ್ ಇನ್ನರ್ ವೇರ್ಸ್ ಸಿಗುತ್ತವೆ. ರಮೇಶ್ ಡ್ರೆಸ್ಸಸ್, ಮೆನ್, ವುಮೆನ್, ಕಿಡ್ಸ್, ಸ್ಯಾರೀಸ್, ಕಂಪ್ಲೀಟ್ ಫ್ಯಾಮಿಲಿ ಶಾಪ್, ಕ್ಲಾತ್ ಬಜಾರ್, ಎಂಜಿ ರೋಡ್, ರಾಯಚೂರ್. ಮತ್ತೊಮ್ಮೆ ವಾರ್ತೆಗಳಿಗೆ ಸ್ವಾಗತ. ಎಐಸಿಸಿ ಅಧ್ಯಕ್ಷರಾಗಿರುವ ಮಲ್ಲಿಕಾರ್ಜುನ್ ಖರ್ಗೆಯವರ ಕುಟುಂಬದವರನ್ನು ಜೀವ ತೆಗೆಯುವುದಾಗಿ ಬೆದರಿಸಿದ ಚಿತ್ತಾಪುರ್ ವಿಧಾನಸಭೆ ಕ್ಷೇತ್ರದ ಬಿಜೆಪಿ ಅಭ್ಯರ್ಥಿ ಮಣಿಕಂಠ ಆಡಿಯೋ ವೈರಲ್ ಆಗಿದ್ದು, ಕೂಡಲೇ ಚುನಾವಣಾ ಆಯೋಗ, ಪೊಲೀಸರು ಕಾನೂನು ಕ್ರಮ ಕೈಗೊಳ್ಳಬೇಕೆಂದು ಕಾಂಗ್ರೆಸ್ ಮುಖಂಡ ಕೆಇ ಕುಮಾರ್ ಆಗ್ರಹಿಸಿದರು. ಎಐಸಿಸಿ ಅಧ್ಯಕ್ಷರಾಗಿರುವ ಮಲ್ಲಿಕಾರ್ಜುನ ಖರ್ಗೆಯವರ ಕುಟುಂಬದವರನ್ನು ಜೀವ ತೆಗೆಯುವುದಾಗಿ ಬೆದರಿಸಿದ ಚಿತ್ತಾಪುರ ವಿಧಾನಸಭಾ ಕ್ಷೇತ್ರದ ಬಿಜೆಪಿ ಅಭ್ಯರ್ಥಿ ಮಣಿಕಂಠ ಆಡಿಯೋ ವೈರಲ್ ಆಗಿದ್ದು, ಕೂಡಲೇ ಚುನಾವಣಾ ಆಯೋಗ, ಪೊಲೀಸರು ಕಾನೂನು ಕ್ರಮ ಕೈಗೊಳ್ಳಬೇಕೆಂದು ಕಾಂಗ್ರೆಸ್ ಮುಖಂಡ ಕೆಇ ಕುಮಾರ್ ಆಗ್ರಹಿಸಿದರು. ಅವರು ಇಂದು ಮಾಧ್ಯಮಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿ, 46 ಕ್ರಿಮಿನಲ್ ಕೇಸ್ ಎದುರಿಸುತ್ತಿರುವ ಅಭ್ಯರ್ಥಿಗೆ ಬಿಜೆಪಿ ಟಿಕೆಟ್ ನೀಡಿದ್ದು ಅನೇಕ ಆರೋಪ ಸಾಬೀತಾಗಿದ್ದರೂ ಕ್ರಮ ಕೈಗೊಂಡಿಲ್ಲ. ಗುಂಡಾ ಪ್ರವೃತ್ತಿ ಬೆಳೆಸಿಕೊಂಡಿರುವ ಮಣಿಕಂಠ ಮಾತನಾಡಿರುವ ಆಡಿಯೋ ಕುರಿತು ಸರ್ಕಾರ ಯಾವುದೇ ಕ್ರಮ ಕೈಗೊಳ್ಳದೆ ಇರುವುದು ದುರಂತ. ಕಳೆದ 45 ವರ್ಷಗಳ ರಾಜಕೀಯ ಜೀವನದಲ್ಲಿ ಮಲ್ಲಿಕಾರ್ಜುನ ಖರ್ಗೆ ಅವರ ಕುಟುಂಬ ಯಾರಿಗೆ ಅನ್ಯಾಯ ಮಾಡಿಲ್ಲ. ರಾಜಕೀಯ ದುರುದ್ದೇಶದಿಂದ ಜೀವ ತೆಗೆಯುವ ಬೆದರಿಕೆ ಹಾಕಿದ್ದರೂ ಕ್ರಮವಾಗದೆ ಇರುವುದು ಖಂಡನೀಯವೆಂದರು. ರಾಷ್ಟ್ರೀಯ ಅಧ್ಯಕ್ಷರಾದಂತಹ ಮಲ್ಲಿಕಾರ್ಜುನ ಖರ್ಗೆ ಅವರ ಮತ್ತು ಅವರ ಕುಟುಂಬದ ವಿರುದ್ಧ ಅವರನ್ನು ಮುಗಿಸುವುದಾಗಿ ಮತ್ತು ಕೊಲೆ ಮಾಡುವ ಒಂದು ಸಂಭಾಷಣೆಯ ವಿಡಿಯೋ ವೈರಲ್ ಆಗಿದೆ. ಇದಕ್ಕೂ ಮುಂಚೆ ಕೂಡ ಒಂದು ಪತ್ರಿಕಾಗೋಷ್ಠಿಯಲ್ಲಿ ಪ್ರಿಯಾ ಖರ್ಗೆ ಅವ್ರನ್ನ ನೇರವಾಗಿ ನಾನು ಶೂಟ್ ಮಾಡ್ತೀನಿ ಅಂತ ಒಂದು ಹೇಳಿಕೆಯನ್ನು ಕೊಟ್ಟಿದ್ದು. ಆ ಸಂದರ್ಭದಲ್ಲಿ ಕಲಬುರಗಿಯಲ್ಲಿ ಒಂದು ಕೇಸ್ ದಾಖಲಾಯಿತು. ಆ ಕೇಸ್ ದಾಖಲಾದರೂ ಕೂಡ ಇವರು ಕೂಡ ಅದರ ಬಗ್ಗೆ ಪೊಲೀಸ್ ಇಲಾಖೆ ಆಗಿರ್ಬೋದು ಅಥವಾ ರಾಜ್ಯದ ಮುಖ್ಯಮಂತ್ರಿಗಳು, ಗೃಹ ಮಂತ್ರಿಗಳು ಯಾರು ಕೂಡ ಅದರ ಬಗ್ಗೆ ತಲೆ ಕೆಡಿಸಿಕೊಳ್ಳದೇ ಇರೋರು ಮತ್ತು ಅದ್ರ ಮೇಲೆ ಕ್ರಮ ಕೈಗೊಳ್ಳದೇ ಇರೋದ್ರಿಂದ ಇದೊಂದು ಮುಂದುವರೆದ ಭಾಗವಾಗಿ ಮೊನ್ನೆ ಆಡಿಯೋ ವೈರಲ್ ಆಗಿದೆ. ಇವರ ಮಧ್ಯದಲ್ಲಿ ನಡೆದಂತಹ ಒಂದು ಸಂಭಾಷಣೆ, ಈ ರೀತಿ ಖರ್ಗೆಯವರು ಮತ್ತು ಅವರ ಕುಟುಂಬದ ಸದಸ್ಯರನ್ನ ಎಲ್ಲರೂ ಕೂಡ ನಾವು ಕೊಲೆ ಮಾಡ್ತೀವಿ, ಅವರ ಧರ್ಮಕ್ಕೂ ಸೇರಿದಂತೆ ಕೊಲೆ ಮಾಡ್ತೀವಿ ಅಂತ ಹೇಳಲಿಕ್ಕೆ ಇದೇ ಮೂಲ ಕಾರಣ. ಅದಕ್ಕೆ ಪೊಲೀಸ್ ಇಲಾಖೆ ಕೂಡ ವೈಫಲ್ಯ ಇದೆ ಮತ್ತು ರಾಜ್ಯ ಸರ್ಕಾರ ಕೂಡ ವೈಫಲ್ಯ ಇದೆ. ಈ ಒಂದು ಏನು ರಾಜಕೀಯ ಮುಸರಿ 5 ದಶಕಗಳ ಒಂದು ಸಾರ್ವಜನಿಕ ಜೀವನದಲ್ಲಿ ಯಾವುದೇ ಒಂದು ಸಂಕುಚಿತೆಯಿಂದೆ ಇವತ್ತು ಅವರು ರಾಜಕಾರಣವನ್ನು ಮಾಡ್ಕೊಂಡು ಬಂದಿದ್ದಾರೆ. ಆದರೆ ಏನು ಚಿತ್ತಾಪುರ ಕ್ಷೇತ್ರದಲ್ಲಿ ಬಿಜೆಪಿ ಡೀಲ್ ಕೊಟ್ಟಿದೆ ಎಂಥವ್ರಿಗೆ ಅಂತ ಹೇಳಿದ್ರು, ಒಬ್ಬ ಅನಾಗರಿಕ ನಾಲಾಯಕ ಅಲಿಲೇಕಿ ಅನ್ನಪ್ಪ ಅಕ್ಕಿ ಇಲ್ಲ ಅನ್ನಭಾಗ್ಯ ಅಕ್ಕಿ ಕಳ್ಳ ಮತ್ತು ಮಕ್ಕಳ ಆಗಿನ ಪೌಡರ್ ಕೊಟ್ಟು ಕಾಳಸಂತೇರಿ ಮಾಡಿಕೊಳ್ಳುವ ದೇಶದ್ರೋಹಿ. ಅವನ ವಯಸ್ಸು 26, ಆದರೆ ಅವನ ಮೇಲೆ ಅಕ್ಷೂರು 46. ಇಂಥ ಕ್ರಿಮಿಗೆ ಬಿಜೆಪಿಯ ಅಭ್ಯರ್ಥಿಯನ್ನು ಟಿಕೆಟ್ ಕೊಟ್ಟು ಅವರಲ್ಲಿ ನಿಲ್ಲಿಸ್ತಾರಂದ್ರೆ ಇದು ಮೇಲೊಳಗೆ ಏನು ಅರ್ಥ ಆಗ್ತದೆ ಅಂತ ಹೇಳಿದ್ರೆ, ಯಾರು ಕೊಲೆ ಬೆದರಿಕೆ ಹೇಳ್ತಾರೋ, ಯಾರು ಭ್ರಷ್ಟಾಚಾರದಲ್ಲಿ ಇರ್ತಾರೋ, ಯಾರು ದೌರ್ಜನ್ಯ ಮಾಡ್ತಾರೋ ಅಂಥವ್ರನ್ನ ಈ ಒಂದು ರಾಜ್ಯದ ಒಂದು ಆ ಕ್ಷೇತ್ರದ ಚುಕ್ಕಾಣೆ ಇಲ್ಲಿದೆ ಮತ್ತು ಅವರಿಗೆ ವಿಧಾನಸಭೆ ಕಳಿಸಲಿಕ್ಕೆ ಅಂಥವ್ರು ವಿಧಾನಸಭೆ ಕಳಿಸೋದ್ರಿಂದ ಏನಾಗುತ್ತೆ ಅಂದರೆ, ಈ ರಾಜ್ಯವನ್ನು ಏನು ಮಾಡಿಕೊಂಡಿದ್ದಾರೆ ಅಂತ ಪ್ರಶ್ನೆ ಇದೆ. ನೀವು ಗುಂಡ ರಾಜ್ಯವನ್ನು ಮಾಡಿಕೊಂಡಿದ್ದಾರೆ, ಕೊಲೆ ಬೆದರಿಕೆ ಮಾಡುವಂಥದ್ದು. ಇವತ್ತು ಖರ್ಗೆಯವರ ಫ್ಯಾಮಿಲಿಗೆ ಕ್ರಿಯೇಟ್ ಮಾಡಿದ್ರೆ ಇಡೀ ಚಿತ್ರಪುರ, ಇಡೀ ರಾಜ್ಯದ ಕರ್ನಾಟಕದ ಜನತೆಗೆ
ನಾನು ಥ್ರೆಟ್ ಮಾಡ್ತೀನಿ, ನಾನು ಇರೋವರೆಗೆ ಇದಾಗ್ತೀನಿ ಅನ್ನೋ ಒಂದು ಕರೆ ಏನಾದಿದ್ರೆ ಅದು ನಿಜವಾಗ್ಲೂ ಕೂಡ ಅದೆಲ್ಲ ಆಗದ ಮಾತು. ಯಾಕಂದ್ರೆ ಖರ್ಗೆ ಸಾಹೇಬರ ಅವರ ನೆರಳು ಕೊಡಲು ಕೂಡ ಅವರಿಗೆ ಸಾಧ್ಯ ಆಗೋದಿಲ್ಲ ಆ ಮಟ್ಟಿಗೆ. ಆದರೆ ಕಾನೂನಾತ್ಮಕವಾಗಿ ಎಲ್ಲರೂ ಮುಂದೆ ಯಾವಾಗ ದೂರು ಕೊಡ್ತಾರೆ ಅವನು ಎಂತ ಎಷ್ಟು ಪ್ರಭಾವ ಇರ್ಬೇಕು ಅವ್ರನ್ನ ಕಾನೂನು ಕ್ರಮ ತಗೊಳ್ಬೇಕು. ತಗೊಳ್ಳಿದಾಗಿದ್ರೆ ಇವತ್ತಿದಾಗಬೇಕು. ದೇಶದ ಪ್ರಧಾನಿಗಳು ಈ ಒಂದು ಎರಡು ತಿಂಗಳಲ್ಲಿ ಕನಿಷ್ಠ ಒಂದು 20 ಬಾರಿ ಬಂದಿದ್ದಾರೆ ರಾಜ್ಯಕ್ಕೆ. 20 ಹಲವಾರು ರಾಜಕೀಯ ಸಮಾವೇಶಗಳಲ್ಲಿ ಅವರು ಮಾತನಾಡ್ತಾರೆ. ದುರದೃಷ್ಟಕರ ಅಂತ ಹೇಳಿದ್ರೆ ಏನು ರಾಜ್ಯಕ್ಕೆ ಬಂದಾಗ ಜನರ ಸಮಸ್ಯೆ ಅಂತ ಕೇಳಿ ಆಲಿಸಿ ಅವ್ರಿಗೇನು ತೊಂದರೆ ಕೇಳಿದ್ರೆ ಅವ್ರಿಗೆ ನ್ಯಾಯ ಒದಗಿಸುವಂತ ಕೆಲಸ ಮಾಡಬೇಕಾಗಿತ್ತು. ಅದನ್ನು ಬಿಟ್ಟು ನನಗೆ 99 ಬಾರಿ ಬೈದ್ರು ಅಂತ ಹೇಳಿ ಒಬ್ಬ ದೇಶದ ಪ್ರಧಾನಿ ನಿಸ್ಸಹಾಯಕರಾಗಿ ಅವರು ಜನರ ಮುಂದೆ ಹೇಳ್ತಾ ಇದ್ರೆ ನಿಜವಾಗ್ಲೂ ಕೂಡ ಒಂದು ರೀತಿ ನಮಗೆ ಈ ದೇಶದ ಪ್ರಧಾನಿ ಈ ದೇಶದಲ್ಲಿ ಆಡಳಿತ ಇದೆಯ ಅನ್ನೋ ಒಂದು ನಮಗೆ ಅನುಮಾನ ಒಂದು ಮೂಡ್ತದೆ. ಇವತ್ತು ಅಭಿವೃದ್ಧಿ ಅಭಿವೃದ್ಧಿ ಅಂದರೆ ಪ್ರತಿ ಸಮಯದಲ್ಲಿ ಮಾತಾಡ್ತಾರೆ. ಯಾವ ಅಭಿವೃದ್ಧಿ? ಗ್ಯಾಸ್ ಸಿಲಿಂಡರು, ಪೆಟ್ರೋಲು, ಡೀಸೆಲು ದಿನನಿತ್ಯದ ಬಳಕೆಯ ಮೇಲೆ ಏನು ಬೆಲೆ ಏರಿಕೆ ಆಗಿದೆ ಅದು ಅಭಿವೃದ್ಧಿನ ಅಥವಾ ಏನು ಬದಲಾವಣೆ ಸರ್ ಬದಲೇನಿದೆ ಅಂತ ಹೇಳಿದ್ರೆ ಕೂಡಲೇ ಏನು ದೂರು ಕೊಟ್ಟಿದ್ದಾರೆ ಆ ದೂರಿನ ಕೂಡಲೇ ಇದು ಮಾಡಿಕೊಂಡು ಅವ್ರ ದಸ್ತಿಗಿರಿ ಮಾಡಬೇಕು. ಅವರ ಮೇಲೆ ಕಾನೂನು ಕ್ರಮ ತಗೊಂಡು ಈ ರಾಜ್ಯದಲ್ಲಿ ಕಾನೂನು ವ್ಯವಸ್ಥೆ ಸುವ್ಯವಸ್ಥೆ ಸರಿಯಾಗಿದೆ ಅನ್ನೋದನ್ನ ರಾಜ್ಯದ ಗೃಹಮಂತ್ರಿಗಳಾಗಿರ್ಬೋದು, ಮುಖ್ಯಮಂತ್ರಿಗಳಾಗಿರ್ಬೋದು, ರಾಜ್ಯ ಸರ್ಕಾರ ಮತ್ತು ಅಲ್ಲಿನ ಜಿಲ್ಲಾಡಳಿತ ಮತ್ತು ಪೊಲೀಸ್ ಇಲಾಖೆ ಸೇರಿ ಕೂಡಲೇ ಕ್ರಮ ತಗೊಂಡು ಕನ್ನಡಿಗರಿಗೆ ಇಲ್ಲಿ ಇನ್ನೂ ಕಾನೂನು ಸುವ್ಯವಸ್ಥೆ ಬದುಕಿದೆ ಅನ್ನೋದನ್ನ ತೋರಿಸ್ಕೊಂಡು ಹೋಗ್ಬೇಕಂದ್ರೆ ನಾವೆಲ್ಲ ಒತ್ತಾಯ. ಎ ಅರುಣ್ ಕುಮಾರ್ ಮಾತನಾಡಿ, ಚಿತ್ತಾಪುರು ಬಿಜೆಪಿ ಅಭ್ಯರ್ಥಿ ದೌರ್ಜನ್ಯ ಬಹಿರಂಗಗೊಂಡಿದೆ. ಎಐಸಿಸಿ ಅಧ್ಯಕ್ಷರಾಗಿರುವ ಮಲ್ಲಿಕಾರ್ಜುನ ಖರ್ಗೆ ಹಾಗೂ ಅವರ ಪುತ್ರ ಪ್ರಿಯಾಂಕ್ ಖರ್ಗೆ ವಿರುದ್ಧ ಬೆದರಿಕೆ ಹಾಕಿದ್ದರೂ ಚುನಾವಣಾ ಆಯೋಗ ಪೊಲೀಸರು ಕ್ರಮ ಕೈಗೊಂಡಿಲ್ಲ. ಸರ್ಕಾರವೇ ದೌರ್ಜನ್ಯಕ್ಕೆ ಪ್ರೋತ್ಸಾಹಿಸಿದಂತಿದೆ. ಅನೇಕ ಅಪರಾಧ ಪ್ರಕರಣದಲ್ಲಿ ಭಾಗಿಯಾಗಿರುವವರ ವಿರುದ್ಧ ಕ್ರಮ ಕೈಗೊಳ್ಳುವ ಮೂಲಕ ರೌಡಿಸಂ ಪ್ರವೃತ್ತಿ ಮಟ್ಟ ಹಾಕಬೇಕೆಂದರು. ಚಿತ್ತಾಪುರ ವಿಧಾನಸಭಾ ಕ್ಷೇತ್ರದ ಒಬ್ಬ ಅಭ್ಯರ್ಥಿ, ಇದು ಹಳೆಯ ವಿಷಯವಾಗಿದ್ದರೂ ಕಾನೂನಿನ ಸುವ್ಯವಸ್ಥೆ ಎಷ್ಟರ ಮಟ್ಟಿಗೆ ಹದಗೆಟ್ಟಿದೆ ಅಂದರೆ ಯಾವುದೇ ರೀತಿಯ ಕ್ರಮ ತೆಗೆದುಕೊಳ್ಳಲಾಗಿದೆ. ಅದು ಪೊಲೀಸ್ ಇಲಾಖೆ ಆಗಿರ್ಬೋದು ಅಥವಾ ಚುನಾವಣೆ ಆಯೋಗ ಆಗಿರ್ಬೋದು, ಅವರಿಗೆ ಕ್ಲೀನ್ ಚಿಟ್ ಕೊಟ್ಟು ವಿಧಾನಸಭಾ ಕ್ಷೇತ್ರಕ್ಕೆ ಚುನಾವಣೆಯ ಅಭ್ಯರ್ಥಿಯಾಗಿ ಮುಂದುವರಿಯುವಂತೆ ಅವರಿಗೆ ಕ್ಲೀನ್ ಚಿಟ್ ಕೊಟ್ಟಿದ್ದಾರೆ. ಅದರಂತೆ ಇವರು ಮಾಡಿರುವ ಅಪಾದನೆ ಏನಂದರೆ ಹೈದರಾಬಾದ್ ಕರ್ನಾಟಕ 371 ಜೆ ಕನ್ನಡ ರುವಾರಿಯಾದ ಹಿರಿಯರು ರಾಜಕಾರಣಿ ಮುತ್ಸದಿಯಾದ ಎಐಸಿಸಿ ಅಧ್ಯಕ್ಷರಾದ ಸನ್ಮಾನ್ಯ ಶ್ರೀ ಮಲ್ಲಿಕಾರ್ಜುನ್ ಖರ್ಗೆ ಅವರನ್ನು ಮತ್ತು ಅವರ ಕುಟುಂಬವನ್ನು ಅಂತ್ಯಗೊಳಿಸುವಂತೆ ಒಂದು ವೈರಲ್ ವಿಡಿಯೋ ಹಾಗೆ ಫೋನ್ ಮೂಲಕ ಕೆಲವು ಹೇಳಿಕೆಗಳನ್ನು ಕೊಟ್ಟಿದ್ದಾರೆ. ಇದು ಎಲ್ಲ ಗಮನಕ್ಕೂ ಬಂದಿದ್ದರೂ ಯಾವುದೇ ಕ್ರಮ ತೆಗೆದುಕೊಳ್ಳದೆ ಅವರನ್ನು ಯಥೇಚ್ಛವಾಗಿ ಬಿಟ್ಟಿರುವುದು ಇದಕ್ಕೆ ಹೆಂಗಂದ್ರೆ ಒಂದು BJP ಆಗಿರ್ಬೋದು ಅಥವಾ ಪೊಲೀಸ್ ಇಲಾಖೆ ಆಗಿರ್ಬೋದು ಅಥವಾ ಆಯೋಗ ಆಗಿರ್ಬೋದು ಚುನಾವಣೆ ಆಗಿಲ್ಲ ಇದೆಲ್ಲ ಗೊತ್ತಿದ್ದು ಸೈಲೆಂಟ್ ಆಗಿರೋ ಕಾರಣ ಏನಂದರೆ ಇವರೆಲ್ಲರ ಕುಮ್ಮಕ್ಕಿನಿಂದ ಇಷ್ಟೊಂದು ಅವರು ಹಾರಾಡ್ತಾ ಇರೋದು ತಮ್ಮೆಲ್ಲರ ಗಮನಕ್ಕೆ ಬಂದಿದೆ. ಈಗ ಮುಂದಿನ ಇದೇ ವಿಷಯವಾಗಿ ನಮ್ಮ ರಾಜ್ಯ ಕಾರ್ಯದರ್ಶಿಗಳಾದ KE ಕುಮಾರ್ ಅವರು ಹೇಳ್ತಾರೆ. ಸೊ ಈ ಸಂದರ್ಭದಲ್ಲಿ ಕಾಂಗ್ರೆಸ್ ಮುಖಂಡರುಗಳಾದ ಸುಧೀಂದ್ರ ಜಾಗೀರ್ದಾರ್, DK ಮುರಳಿ ಯಾದವ್, ಸತೀಶ್ ರೆಡ್ಡಿ, ರವೀಂದ್ರ ಉಪಸ್ಥಿತರಿದ್ದರು. ಸೋಲಿನ ಭೀತಿಯಿಂದ ಬಾಗೇಪಲ್ಲಿ ಕ್ಷೇತ್ರದ CPIM ಪಕ್ಷದ ಅಭ್ಯರ್ಥಿ ಅನಿಲ್ ಕುಮಾರ್ ಇವರನ್ನು ಅಪಹರಿಸಿ ಕೊಲೆ ಮಾಡಲು ಯತ್ನಿಸಿದ BJP ಗುಂಡಾಗಳನ್ನು ಬಂಧಿಸಿ ತನಿಖೆ ನಡೆಸಬೇಕೆಂದು CPIM ಪಕ್ಷದ ಮುಖಂಡರು ಮುಖ್ಯ ಚುನಾವಣಾ ಅಧಿಕಾರಿಗಳಿಗೆ ಜಿಲ್ಲಾಧಿಕಾರಿಗಳ ಮೂಲಕ ಮನವಿ ಸಲ್ಲಿಸಿ ಒತ್ತಾಯಿಸಿದರು. ಸೋಲಿನ ಭೀತಿಯಿಂದ ಬಾಗೇಪಲ್ಲಿ ಕ್ಷೇತ್ರದ CPIM ಪಕ್ಷದ ಅಭ್ಯರ್ಥಿ ಅನಿಲ್ ಕುಮಾರ್ ಇವರನ್ನು ಅಪಹರಿಸಿ ಕೊಲೆ ಮಾಡಲು ಯತ್ನಿಸಿದ BJP ಗುಂಡಾಗಳನ್ನು ಬಂಧಿಸಿ ತನಿಖೆ ನಡೆಸಬೇಕೆಂದು CPIM ಪಕ್ಷದ ಮುಖಂಡರು ಮುಖ್ಯ ಚುನಾವಣಾಧಿಕಾರಿಗಳಿಗೆ ಜಿಲ್ಲಾಧಿಕಾರಿಗಳ ಮೂಲಕ ಮನವಿ ಸಲ್ಲಿಸಿ ಒತ್ತಾಯಿಸಿದರು. CPIM ಅಭ್ಯರ್ಥಿ ಡಾ ಅನಿಲ್ ಕುಮಾರ್ ಬಾಡಿಗೆ ಮನೆ ಮೇಲೆ BJP ಗುಂಡಾಗಳು ಬಾಡಿಗೆ ಮನೆ ಮಾಡಿಕೊಂಡು ಇರುವುದಾಗಿ ಹೇಳಿ ಸುಮಾರು 30 ಜನ ಗುಂಡಾಗಳು ಮಾರಕಾಸ್ತ್ರಗಳಿಂದ ದಾಳಿ ನಡೆಸಲು ರೂಪಿಸಲಾದ ಸಂಚನ್ನು ತೀವ್ರವಾಗಿ ಖಂಡಿಸಿದರು.
ಸಂಚಿನ ರುವಾರಿಗಳನ್ನು ಕೂಡಲೇ ಬಂಧಿಸಿ ಕಾನೂನು ಕ್ರಮಕ್ಕೆ ಮುಂದಾಗಬೇಕು. ವಿಧಾನಸಭೆ ಚುನಾವಣೆಯಲ್ಲಿ ಹೀನಾಯ ಸೋಲಿನ ಹಿನ್ನೆಲೆಯಲ್ಲಿ ಹತಾಶಗೊಂಡ ಬಿಜೆಪಿ ಇಂತಹ ಕೃತ್ಯಕ್ಕೆ ಮುಂದಾಗಿದೆ. ಎಚ್ಚೆತ್ತುಕೊಂಡ ಡಾ ಅನಿಲ್ ಕುಮಾರ್ ಮತ್ತು ಅವರ ಪತ್ನಿ ಡಾ ಮಂಜುಳಾ ಹಾಗೂ ಪಕ್ಷದ ಕಾರ್ಯಕರ್ತರು ಮಧ್ಯಪ್ರವೇಶಿಸಿ ಗುಂಡಗಳನ್ನು ಮತ್ತು ಅವರೊಂದಿಗೆ ಇದ್ದ ಮಾರಕಾಸ್ತ್ರಗಳ ಸಮೇತ ಸ್ಥಳೀಯ ಪೊಲೀಸ್ ಠಾಣೆಗೆ ಒಪ್ಪಿಸುವಲ್ಲಿ ಯಶಸ್ವಿಯಾದ ಕಾರ್ಯವನ್ನು ಶ್ಲಾಘಿಸಿದ್ದಾರೆ. ಕೂಡಲೇ ಈ ಕುರಿತು ತನಿಖೆ ನಡೆಸಿ ತಪ್ಪಿತಸ್ಥರ ವಿರುದ್ದ ತನಿಖೆ ನಡೆಸಿ ಕ್ರಮಕ್ಕೆ ಮುಂದಾಗಬೇಕು ಮತ್ತು ಸಿಪಿಐಎಂ ಪಕ್ಷದ ಅಭ್ಯರ್ಥಿಗೆ ಮತ್ತು ಕುಟುಂಬಕ್ಕೆ ಸೂಕ್ತ ರಕ್ಷಣೆ ನೀಡಬೇಕು. ಕ್ಷೇತ್ರದಲ್ಲಿ ಶಾಂತಿಯುತ ಮತದಾನಕ್ಕೆ ರಾಜ್ಯ ಚುನಾವಣಾ ಆಯೋಗ ಮುಂದಾಗಬೇಕೆಂದು ಒತ್ತಾಯಿಸಿದರು. ಅಧಿಕಾರಿಗಳಿಗೆ ಮತ್ತು ರಾಜ್ಯ ಪೊಲೀಸ್ ಇಲಾಖೆ ಡಿಜಿಪಿ ಅವರಿಗೆ ನಾವು ಇವತ್ತು ಒತ್ತಾಯ ಮಾಡ್ತಕ್ಕಂಥದ್ದು ಸಿಪಿಐಎಂ ಪಕ್ಷ ರಾಯಚೂರು ಜಿಲ್ಲಾ ಸಮಿತಿ ಏನಂದರೆ, ಏನು ರಾಜ್ಯ ವಿಧಾನಸಭಾ ಚುನಾವಣೆಯಲ್ಲಿ ಚಿಕ್ಕಬಳ್ಳಾಪುರ ಜಿಲ್ಲೆಯ ಭಾಗ್ಯಪಲ್ಲಿ ಕ್ಷೇತ್ರದಲ್ಲಿ ಸಿಪಿಐಎಂ ಪಕ್ಷದ ಅಭ್ಯರ್ಥಿ ಆಗಿರ್ತಕ್ಕಂಥ ಡಾಕ್ಟರ್ ಅನಿಲ್ ಕುಮಾರ್ ಅವರ ಮೇಲೆ ಏನು ಸೋಲಿನ ಭೀತಿ ಹತಾಶೆಯಿಂದ ಬಿಜೆಪಿಯ ಗುಂಡಗಳ ನಿನ್ನೆ ರಾತ್ರಿ ಅವ್ರನ್ನ ಕೊಲೆ ಮಾಡಲಿಕ್ಕೆ ಅಪಹರಣ ಮಾಡಲಿಕ್ಕೆ ಇವತ್ತೇನೆಂದರೆ ಸುಮಾರು 30 ಹೆಚ್ಚು ಗುಂಡಗಳು ಇವತ್ತು ಅವ್ರ ಮನೆ ಮೇಲೆ ದಾಳಿ ಮಾಡಿರ್ತಕ್ಕಂಥ ಘಟನೆಯನ್ನು ಇವತ್ತು ನಾವು ಖಂಡಿಸ್ತಾ ಇದ್ದೀವಿ. ಮತ್ತು ಆ ಒಂದು ಘಟನೆಗೆ ಕಾರಣಕರ್ತರಾಗಿರ್ತಕ್ಕಂಥ ಎಲ್ಲ ಆರೋಪಿಗಳೇನು ಬಂಧನ ಮಾಡಿದರೆ ಅವರಿಗೆ ಸೂಕ್ತ ಕಾನೂನು ರೀತಿಯಲ್ಲಿ ಶಿಕ್ಷೆ ಆಗಬೇಕು ಮತ್ತು ಆ ಘಟನೆ ಹಿನ್ನೆಲೆ ಯಾರಿದ್ದಾರೆ ಅಂತಕ್ಕಂಥದ್ರ ಬಗ್ಗೆ ಒಂದು ನಿಕ್ಷಿಪ್ತವಾದ ಅಂಥ ತನಿಖೆಯನ್ನು ನಡೆಸಿ ಅಲ್ಲಿ ಚಿಕ್ಕಬಳ್ಳಾಪುರ ವಿಧಾನಸಭಾ ಕ್ಷೇತ್ರದಲ್ಲಿ ಒಂದು ಶಾಂತಿಯುತ ಮತದಾನ ಮಾಡುವಂಥ ರೀತಿಯಲ್ಲಿ ಚುನಾವಣಾ ಆಯೋಗ ಕ್ರಮ ವಹಿಸಬೇಕು. ಮತ್ತು ಏನು ಆಡಿ ಇಡೀ ಆ ಒಂದು ಭಾಗ್ಯಪಲ್ಲಿ ಕ್ಷೇತ್ರದಲ್ಲಿ ಒಂದು ಭಯಭೀತ ವಾತಾವರಣ ಸೃಷ್ಟಿ ಮಾಡಿರ್ತಕ್ಕಂಥ ಬಿಜೆಪಿಯ ಗುಂಡಗಳಿಗೆ ಅಲ್ಲಿ ಶಾಂತಿಯುತವಾಗಿ ಮತದಾನ ನಡೆಯುವಂಥ ರೀತಿಯಲ್ಲಿ ಚುನಾವಣಾ ಆಯೋಗ ಕೂಡ ಕ್ರಮ ವಹಿಸಬೇಕು. ಮತ್ತು ನಮ್ಮ ಪಕ್ಷದ ಅಭ್ಯರ್ಥಿಯ ಅವರ ಪತ್ನಿಗೆ ಮತ್ತು ಅವ್ರ ಮಕ್ಕಳಿಗೆ ಅಲ್ಲಿ ಸಿಪಿಐಎಂ ಪಕ್ಷದ ಕಾರ್ಯಕರ್ತರಿಗೆ ಎಲ್ಲರೂ ಕೂಡ ಇವತ್ತೇನೆಂದರೆ ಒಂದು ಸೂಕ್ತ ಬಂದೋಬಸ್ತ್ ವ್ಯವಸ್ಥೆಯನ್ನು ಮಾಡಬೇಕು ಅಂತೇಳಿ ನಾವು ಈ ಸಂದರ್ಭದಲ್ಲಿ ರಾಜ್ಯ ಸರ್ಕಾರವನ್ನು ಮತ್ತು ಚುನಾವಣಾ ಆಯೋಗವನ್ನು ಒತ್ತಾಯವನ್ನು ಮಾಡ್ತಾ ಇದ್ದೀವಿ. ಈ ಸಂದರ್ಭದಲ್ಲಿ ಪಕ್ಷದ ಜಿಲ್ಲಾ ಕಾರ್ಯದರ್ಶಿ ಕೆಜಿ ವೀರೇಶ್, ಮುಖಂಡರಾದ ನಾಗೇಂದ್ರ, ಜಿ ಮಲ್ಲೇಶ್, ಜಿಲ್ಲಾನಿ ಪಾಷಾ ಸೇರಿದಂತೆ ಅನೇಕರು. ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್ ಹಾಗೂ ಜಿಲ್ಲಾ ಸ್ವೀಪ್ ಸಮಿತಿ ವತಿಯಿಂದ ರಾಯಚೂರು ನಗರದ ಬಸ್ ನಿಲ್ದಾಣ ಮತ್ತು ರೈಲ್ವೆ ನಿಲ್ದಾಣದ ಪ್ರಯಾಣಿಕರಲ್ಲಿ ಮತದಾನದ ಕುರಿತು ಹಾಗೂ ಮೇ 10ರಂದು ಕಡ್ಡಾಯವಾಗಿ ಮತದಾನ ಮಾಡುವಂತೆ ಜಾಗೃತಿ ಮೂಡಿಸುವ ಕಾರ್ಯಕ್ರಮ ಜರುಗಿತು. ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್ ಹಾಗೂ ಜಿಲ್ಲಾ ಸ್ವೀಪ್ ಸಮಿತಿ ವತಿಯಿಂದ ರಾಯಚೂರು ನಗರದ ಬಸ್ ನಿಲ್ದಾಣ ಮತ್ತು ರೈಲ್ವೆ ನಿಲ್ದಾಣದ ಪ್ರಯಾಣಿಕರಲ್ಲಿ ಮತದಾನ ಕುರಿತು ಹಾಗೂ ಮೇ 10ರಂದು ಕಡ್ಡಾಯವಾಗಿ ಮತದಾನ ಮಾಡುವಂತೆ ಜಾಗೃತಿ ಮೂಡಿಸುವ ಕಾರ್ಯಕ್ರಮ ಜರುಗಿತು. ಮೊದಲಿಗೆ ಕೇಂದ್ರ ಬಸ್ ನಿಲ್ದಾಣದಲ್ಲಿ ಪ್ರಯಾಣಿಕರಿಗೆ ಧ್ವನಿವರ್ಧಕ ಹಾಗೂ ಕರಪತ್ರಗಳನ್ನು ಹಂಚುವ ಮೂಲಕ ಸ್ವೀಪ್ ಸಮಿತಿಯ ಜಿಲ್ಲಾಧ್ಯಕ್ಷರು ಹಾಗೂ ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿ ಶಶಿಧರ್ ಕುರೇರ್ ಅವರು ಪ್ರತಿಯೊಬ್ಬರು ಮತದಾನ ಮಾಡುವಂತೆ ತಿಳಿಸಿದರು. ನಂತರ ನಗರದ ರೈಲ್ವೆ ನಿಲ್ದಾಣದಲ್ಲಿ ಹೋಗಿ ಅಲ್ಲಿಯ ಧ್ವನಿವರ್ಧಕ ಮೂಲಕ ಜನರಿಗೆ ಮತದಾನ ಮಹತ್ವ ಕುರಿತು, ಅದು ಅಲ್ಲದೆ ಮೇ 10ರಂದು ಪ್ರತಿಯೊಬ್ಬ ಮತದಾರರನ್ನು ತಮ್ಮ ಸಂಬಂಧಪಟ್ಟ ಮತಗಟ್ಟೆಗೆ ಹೋಗಿ ಮತವನ್ನು ಚಲಾಯಿಸಬೇಕೆಂದು ಹೇಳಿದರು. ರೈಲ್ವೆ ನಿಲ್ದಾಣಕ್ಕೆ ಬಂದಂತಹ ಪ್ರಯಾಣಿಕರಿಗೆ, ವಿಶೇಷವಾಗಿ ಯುವ ಮತದಾರರಿಗೆ ಕರಪತ್ರವನ್ನು ನೀಡುವ ಮೂಲಕ ತಪ್ಪದೇ ಮತದಾನ ಮಾಡುವಂತೆ ತಿಳಿಸಿದರು. ಮತ್ತೊಮ್ಮೆ ಮನವಿಪೂರ್ವಕವಾಗಿ ನಾವು ಮನವಿ ಮಾಡ್ತಾ ಇದ್ದೇವೆ. ಈ ಒಂದು ಪ್ರಜಾಪ್ರಭುತ್ವದ ಹಬ್ಬದಲ್ಲಿ ತಾವೆಲ್ಲ ಭಾಗವಹಿಸಿ 10ನೇ ತಾರೀಕಿಗೆ ತಪ್ಪದೆ ಮರೆಯದೆ ಬೆಳಗ್ಗೆ 7 ಗಂಟೆಯಿಂದ ಸಾಯಂಕಾಲ 6 ಗಂಟೆಗೆ ಮತಗಟ್ಟೆಗೆ ಹೋಗಿ ನಾವು ಮತದಾನದಲ್ಲಿ ಭಾಗವಹಿಸಬೇಕು, ನಮ್ಮ ಹಕ್ಕನ್ನು ಚಲಾಯಿಸಬೇಕಂತ ಮತ್ತೊಮ್ಮೆ ತಮಗೆ ಮನವಿಪೂರ್ವಕವಾಗಿ ನಾನು ಮನವಿ ಮಾಡ್ತಾ ಇದ್ದೇನೆ. ಧನ್ಯವಾದಗಳು. ತಮಗೆಲ್ಲ ಮಾಹಿತಿಯನ್ನು ಕೊಡ್ತಾ ಇದ್ದೇವೆ. ಆದ್ದರಿಂದ ಈ ಒಂದು ಸರ್ಕಾರದ ವ್ಯವಸ್ಥೆ ಅಡಿಯಲ್ಲಿ ಒಂದು ಒಳ್ಳೆಯ ಸರ್ಕಾರ ಬರಲಿಕ್ಕೆ ಪ್ರತಿಯೊಂದು ಓಟು ಪ್ರತಿಯೊಂದು ಮತ ಬಹಳ ಮುಖ್ಯ ಆಗ್ತದೆ. ಆದ್ದರಿಂದ ನಾವೆಲ್ಲ ನಮ್ಮ ಒಂದು ಜವಾಬ್ದಾರಿಯನ್ನು ಅರ್ಥಕೊಂಡು ನಮ್ಮ ಹಕ್ಕನ್ನು ಅರ್ಥಕೊಂಡು ನಮ್ಮ ಕರ್ತವ್ಯವನ್ನು ಚಾಚು ತಪ್ಪದೆ ನಾವು ಮತದಾನ ಕೇಂದ್ರಕ್ಕೆ ಹೋಗಿ ಮತವನ್ನು ಚಲಾಯಿಸಬೇಕಂತ ಈ ಮೂಲಕ ತಮ್ಮಲ್ಲಿ ನಾವು ಮನವಿಯನ್ನು ಮಾಡಿಕೊಳ್ತೇವೆ. ಆದ್ದರಿಂದ ಈ ಒಂದು ಅವಕಾಶವಾಡಿಯಲ್ಲಿ ಯಾವುದೇ ಪಕ್ಷಗಳ ಯಾವುದೇ ಅಭ್ಯರ್ಥಿಗಳ ಆಮಿಷಕ್ಕೆ ತಾವು ಯಾವುದು ಒಳಗಾಗಬಾರ್ದು. ಮುಕ್ತ ಮನಸ್ಸಿನಿಂದ ಯಾವುದೇ ಆಮಿಷಕ್ಕೆ ಒಳಗಾಗದೆ ತಾವು ಹೋಗಿ ಮತದಾನದಲ್ಲಿ ಭಾಗವಹಿಸಬೇಕು, ಮತದಾನದ ಒಂದು ಪವಿತ್ರತೆಯನ್ನು ತಾವೆಲ್ಲ ಕಾಪಾಡಿಕೊಳ್ಬೇಕಂತ ಹೇಳಿ ಯಾವುದೇ ಕಾರಣಕ್ಕೂ
ನಮ್ಮ ರಾಯಚೂರು ಜಿಲ್ಲೆಯಲ್ಲಿ 100%+ ಮತದಾನ ಆಗಲಿಕ್ಕೆ ತಾವೆಲ್ಲ ಕಾರಣೀಭೂತರಾಗಬೇಕಂತ ತಮ್ಮಲ್ಲಿ ಮತ್ತೊಮ್ಮೆ ವಿನಯಪೂರ್ವಕವಾಗಿ ಮನವಿ ಮಾಡ್ತಾ ಈ ಒಂದು ಕಾರ್ಯಕ್ರಮವನ್ನು ಚಾಲನೆ ಕೊಡ್ತಾ ಇದ್ದೀನಿ. ಧನ್ಯವಾದಗಳು. ಪ್ರಜಾಪ್ರಭುತ್ವದ ಆಡಳಿತ ವ್ಯವಸ್ಥೆಯಲ್ಲಿ ಮತದಾನ ಬಹಳ ಮಹತ್ವ. ಒಂದು ಮತ ದೇಶಕ್ಕಿಂತ, ನನ್ನ ಮತ ನನ್ನ ಧ್ವನಿ ನನ್ನ ಶಕ್ತಿ, ಓಟಿನ ಕದರ್ ಅದು ನಮ್ಮೆಲ್ಲರ ಪವರ್ ಎನ್ನುವ ರೀತಿಯಲ್ಲಿ ಬಹಳ ಅರ್ಥಪೂರ್ಣವಾಗಿ ಮಾತನಾಡಿದ್ದ ಗೌರವಿಂದ ಜಿಲ್ಲಾ ಸ್ವೀಪ್ ಸಮಿತಿಯ ಅಧ್ಯಕ್ಷರಿಗೆ ಆತ್ಮೀಯವಾದ ಅಭಿನಂದನೆಗಳನ್ನ ಸಲ್ಲಿಸಲಾಗುತ್ತದೆ. ಆಸೆ ಅಭಿಷೇಕಗಳನ್ನು ಬಿಟ್ಟು ಅತ್ತೆ ಸೊಸೆ ಒಂದಾಗಿರಿ, ನೇತಕ್ಕೆ ಮತಗಟ್ಟೆಯಲ್ಲಿ ಪ್ರಜಾಪ್ರಭುತ್ವವನ್ನು ಬಲಪಡಿಸಲು, ನವಭಾರತ ನಿರ್ಮಾಣಕ್ಕಾಗಿ ಸಂವಿಧಾನವನ್ನು ಗೌರವಿಸಲು, ಚುನಾವಣಾ ನಿಯಮಗಳನ್ನು ಎತ್ತಿಡಿಯಲು ಆಸೆ ಆಮಿಷಗಳನ್ನು ಬದಿಗಿಟ್ಟು ಅತ್ತೆ ಸೊಸೆ ಒಂದಾಗಿರಿ, ಈ ಸಂದರ್ಭದಲ್ಲಿ ಡಿಎಚ್ಓ ಡಾಕ್ಟರ್ ಸುರೇಂದ್ರ ಬಾಬು, ಡಿಡಿಪಿ ವೃಷಭೇಂದ್ರಯ್ಯ, ನಗರಸಭೆ ಪೌರಾಯುಕ್ತ ಕೆ ಗುರ್ಲಿಂಗಯ್ಯ, ತಾಲೂಕ್ ಪಂಚಾಯತಿ ರಾಮರೆಡ್ಡಿ ಪಾಟೀಲ್, ಎಚ್ಓ ಡಾಕ್ಟರ್ ಶಾಕಿರ್, ಜಿಲ್ಲಾ ಮತದಾರರ ಸಾಕ್ಷರತಾ ಕ್ಲಬ್ನ ಸಂಪನ್ಮೂಲ ವ್ಯಕ್ತಿ ಹಾಗೂ ನೋಡಲ್ ಅಧಿಕಾರಿ ಡಾಕ್ಟರ್ ದಂಡಪ್ಪ ವೀರದ, ರಾಯಚೂರಿನ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದ ಚಂದ್ರಶೇಖರ್ ಭಂಡಾರಿ, ತಾಲೂಕ್ ಪಂಚಾಯತಿಯ ಸಿಬ್ಬಂದಿಯವರು, ಸಿಡಿಪಿಒ ಗೋಕುಲ್ ಹಾಗೂ ಮಹೇಶ್, ಅಂಗನವಾಡಿ ಆಶಾ ಕಾರ್ಯಕರ್ತೆಯರು, ವೈದ್ಯಕೀಯ ಸಿಬ್ಬಂದಿಯವರು, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ಸಿಬ್ಬಂದಿಯವರು, ನಗರಸಭೆಯ ಅಧಿಕಾರಿಗಳು ಮತ್ತು ಸಿಬ್ಬಂದಿಯವರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ಎಸ್ಎಸ್ಎಲ್ಸಿಯಲ್ಲಿ ಫಲಿತಾಂಶದಲ್ಲಿ ಜಿಲ್ಲೆಯಲ್ಲಿ ದೇವದುರ್ಗ ತಾಲೂಕು ಪ್ರಥಮ ಸ್ಥಾನವನ್ನು ಪಡೆದಿದ್ದು, ಕಲಬುರಗಿ ವಿಭಾಗದಲ್ಲಿ ತಾಲೂಕಿನ 21 ಪ್ರೌಢಶಾಲೆಗಳಲ್ಲಿ ಶೇಕಡ 100% ಫಲಿತಾಂಶವನ್ನು ಪಡೆದುಕೊಂಡಿದ್ದು, ಜಿಲ್ಲೆಯಲ್ಲಿ ಶೇಕಡ 92.15% ಫಲಿತಾಂಶವನ್ನು ದೇವದುರ್ಗ ತಾಲೂಕು ಪಡೆದುಕೊಂಡಿದೆ. ಎಸ್ಎಸ್ಎಲ್ಸಿ ಫಲಿತಾಂಶದಲ್ಲಿ ಜಿಲ್ಲೆಯಲ್ಲಿ ದೇವದುರ್ಗ ತಾಲೂಕು ಪ್ರಥಮ ಸ್ಥಾನವನ್ನು ಪಡೆದಿದ್ದು, ಕಲಬುರಗಿ ವಿಭಾಗದಲ್ಲಿ ತಾಲೂಕಿನ 21 ಪ್ರೌಢಶಾಲೆಗಳಲ್ಲಿ ಶೇಕಡ 100% ಫಲಿತಾಂಶವನ್ನು ಪಡೆದುಕೊಂಡಿದ್ದು, ಜಿಲ್ಲೆಯಲ್ಲಿ ಶೇಕಡ 92.15% ಫಲಿತಾಂಶವನ್ನು ದೇವದುರ್ಗ ತಾಲೂಕು ಪಡೆದುಕೊಂಡಿದೆ. ದೇವದುರ್ಗ ತಾಲೂಕಿನಲ್ಲಿ ಒಟ್ಟು 3773 ವಿದ್ಯಾರ್ಥಿಗಳು ಪರೀಕ್ಷೆಗೆ ಹಾಜರಾಗಿದ್ದು, ಒಟ್ಟು 3477 ವಿದ್ಯಾರ್ಥಿಗಳು ಪರೀಕ್ಷೆಯಲ್ಲಿ ಉತ್ತೀರ್ಣರಾಗಿದ್ದಾರೆ. ಜಯರಹಳ್ಳಿಯ ಮುರಾರ್ಜಿ ದೇಸಾಯಿ ವಸತಿ ಶಾಲೆಯ ಶ್ರೀಕಾಂತ್ 615 ಅಂಕಗಳನ್ನು ಗಳಿಸಿದ್ದು, ಗಾಣದಾಳ ಸರ್ಕಾರಿ ಪ್ರೌಢಶಾಲೆಯ ವಿದ್ಯಾಶ್ರೀ 614 ಅಂಕಗಳನ್ನು ಗಳಿಸಿದ್ದಾರೆ. ಜಾಲಹಳ್ಳಿ ಮೊರಾರ್ಜಿ ದೇಸಾಯಿ ವಸತಿ ಶಾಲೆಯ ಹರ್ಷ, ವೀರೇಶ್, ಪ್ರತಿಭಾ ಹಾಗೂ ಮಸರ್ಕಲ್ ಮೊರಾರ್ಜಿ ದೇಸಾಯಿ ವಸತಿ ಶಾಲೆಯ ಚೆನ್ನಮ್ಮ ವಿದ್ಯಾರ್ಥಿಗಳು 612 ಅಂಕಗಳನ್ನು ಗಳಿಸಿದ್ದಾರೆ.
ಒಟ್ಟಾರೆಯಾಗಿ ದೇದುರ್ಗ ತಾಲೂಕಿನ 21 ಪ್ರೌಢಶಾಲೆಗಳು 100ಕ್ಕೆ 100 ಫಲಿತಾಂಶ ಸಾಧನೆ ಮಾಡಿದ್ದು 38 ವಿದ್ಯಾರ್ಥಿಗಳು ಪ್ರಥಮ ಭಾಷೆ ವಿಷಯದಲ್ಲಿ 125ಕ್ಕೆ 125 ಅಂಕಗಳನ್ನು ಗಳಿಸಿದ್ದಾರೆ. 25 ವಿದ್ಯಾರ್ಥಿಗಳು ದ್ವಿತೀಯ ಭಾಷೆಯಲ್ಲಿ 100ಕ್ಕೆ 100 ಅಂಕಗಳನ್ನು ಗಳಿಸಿದ್ದು 119 ವಿದ್ಯಾರ್ಥಿಗಳು ತೃತೀಯ ಭಾಷೆ ವಿಷಯದಲ್ಲಿ 100ಕ್ಕೆ 100 ಅಂಕಗಳನ್ನು ಗಳಿಸಿದ್ದಾರೆ. ಉಳಿದಂತೆ 18 ವಿದ್ಯಾರ್ಥಿಗಳು ಗಣಿತ ವಿಷಯದಲ್ಲಿ, ಒಬ್ಬ ವಿದ್ಯಾರ್ಥಿ ವಿಜ್ಞಾನ ವಿಷಯದಲ್ಲಿ ಹಾಗೂ 51 ವಿದ್ಯಾರ್ಥಿಗಳು ಸಮಾಜ ವಿಜ್ಞಾನ ವಿಷಯದಲ್ಲಿ 100ಕ್ಕೆ 100 ಅಂಕಗಳನ್ನು ಗಳಿಸಿದ್ದಾರೆ ಎಂದು ಶಾಲಾ ಶಿಕ್ಷಣ ಮತ್ತು ಸಾಕ್ಷರತಾ ಇಲಾಖೆಯ ದೇವದುರ್ಗ ಕ್ಷೇತ್ರ ಶಿಕ್ಷಣಾಧಿಕಾರಿ ಸುಖದೇವ್ ತಿಳಿಸಿದ್ದಾರೆ. ಅನೇಕ ಬಾರಿ ಶಿಕ್ಷಣ ಇಲಾಖೆ ಹಾಗೂ ಜಿಲ್ಲಾಡಳಿತಕ್ಕೆ ಮನವಿ ನೀಡಿದರೂ ಸ್ಪಂದಿಸದೇ ಇರುವುದರಿಂದ ಆಕ್ರೋಶಗೊಂಡಿರುವ ಗ್ರಾಮಸ್ಥರು ಚುನಾವಣಾ ಬಹಿಷ್ಕಾರಕ್ಕೆ ನಿರ್ಧರಿಸಿ ಮತಗಟ್ಟೆ ಕೇಂದ್ರಕ್ಕೆ ಜಾಲಿ ಹಾಕಿ ಪ್ರತಿಭಟನೆ ವ್ಯಕ್ತಪಡಿಸಿದ್ದಾರೆ. ಮಾನವಿ ತಾಲೂಕಿನ ಅಡವಿ ಖಾನಾಪುರ ಶಾಲೆಯ ಜಾಗದಲ್ಲಿ ಅನಧಿಕೃತ ಗುಡಿಸಲು ಬಣವೆ ಹಾಕಿರುವುದನ್ನು ತೆರವುಗೊಳಿಸಲು ಅನೇಕ ಬಾರಿ ಶಿಕ್ಷಣ ಇಲಾಖೆ ಹಾಗೂ ಜಿಲ್ಲಾಡಳಿತಕ್ಕೆ ಮನವಿ ಮಾಡಿದರೂ ಸ್ಪಂದಿಸದೇ ಇರುವುದರಿಂದ ಆಕ್ರೋಶಗೊಂಡಿರುವ ಗ್ರಾಮಸ್ಥರು ಚುನಾವಣಾ ಬಹಿಷ್ಕಾರಕ್ಕೆ ನಿರ್ಧರಿಸಿ ಮತಗಟ್ಟೆಗೆ ಕೇಂದ್ರಕ್ಕೆ ಜಾಲಿ ಹಾಕಿ ಪ್ರತಿಭಟನೆ ವ್ಯಕ್ತಪಡಿಸಿದ್ದಾರೆ. ಸರ್ಕಾರಿ ಜಾಗದಲ್ಲಿ ರಾಜಕೀಯ ಪ್ರಭಾವಕ್ಕೆ ಒಳಗಾಗಿ ಅನೇಕರಿಗೆ ಗುಡಿಸಲು ಹಾಕಿ ಬಣವೆ ಹಾಕಿದ್ದರೂ ಶಿಕ್ಷಣ ಇಲಾಖೆ ಯಾವುದೇ ಕ್ರಮ ಕೈಗೊಂಡಿಲ್ಲ. ಶಾಲಾ ಮಕ್ಕಳಿಗೆ ಶಾಲಾ ವಾತಾವರಣವೇ ಇಲ್ಲದಂತಾಗಿದೆ. ಸರ್ಕಾರಿ ಶಾಲೆಯೇ ಅಲ್ಲ ಎಂದು ಕೆಲವರು ಹೇಳುತ್ತಿದ್ದಾರೆ. ಶಾಲೆಯನ್ನು ಉಳಿಸಿ ಒತ್ತುವರಿ ತೆರವುಗೊಳಿಸುವಂತೆ ಗ್ರಾಮಸ್ಥರು ಬಿಗಿಪಟ್ಟು ಹಿಡಿದು ಕುಳಿತಿದ್ದಾರೆ. ಕ್ಷೇತ್ರ ಶಿಕ್ಷಣಾಧಿಕಾರಿ ಸೇರಿ ಚುನಾವಣಾ ಅಧಿಕಾರಿಗಳು ಸ್ಥಳಕ್ಕೆ ತೆರಳಿ ಮನವೊಲಿಸಲು ಪ್ರಯತ್ನಿಸಿದ್ದಾರೆ. ಆದರೆ ಗ್ರಾಮಸ್ಥರು ಶಾಲೆ ಉಳಿಸಲು ತೆರವುಗೊಳಿಸಬೇಕು, ಅನಧಿಕೃತವಾಗಿ ವಾಸ ಮಾಡುವವರಿಗೆ ಸರ್ಕಾರ ಆದೇಶ ಬೇಕಿಲ್ಲ, ಶಾಲೆಯ ಆಸ್ತಿ ಉಳಿಸಲು ಶಾಲೆಗೆ ಆಸಕ್ತಿ ಇಲ್ಲ, ರಾಜಕಾರಣಿಗಳು ಹೇಳುವಂತೆ ಕೇಳುವ ನೀವು ಬೇಡ ಎಂದು ಗ್ರಾಮಸ್ಥರು ಬೇಸರ ವ್ಯಕ್ತಪಡಿಸಿದ್ದಾರೆ. ಕೂಡಲೇ ಜಿಲ್ಲಾಧಿಕಾರಿಗಳು ಹಾಗೂ ಜಿಲ್ಲಾ ಚುನಾವಣಾ ಅಧಿಕಾರಿಗಳು ತೆರವಿಗೆ ಆದೇಶ ನೀಡಬೇಕು, ಅನಧಿಕೃತ ಸ್ಥಳದಲ್ಲಿ ಇರುವ ಗುಡಿಸಲು ಬಣವೆ ತೆರವುಗೊಳಿಸಬೇಕು ಎಂದು ಒತ್ತಾಯಿಸಿದ್ದಾರೆ. ಏನೇ ಪ್ರಾಜೆಕ್ಟ್ ಬಂದ್ರು ಅಲ್ಲಿ ಕೊಡ್ತಾ ಇಲ್ಲ. ಅಷ್ಟೇ ನಿರ್ಧ ಸ್ಥಿತಿ ಕಾಪಾಡ್ಬೇಕಂದ್ರೆ ಹೆಂಗೆ ತಂಗೆ ಇರ್ಬೋ ಮತ್ತೆಲ್ಲ ಮೆಡಿಸಿನ್ ಈಗ ಸದ್ಯಕ್ಕೆ ಏನು ಮಾಡಬಾರ್ದು ಕೋರ್ಟ್ ನಲ್ಲಿ ವಿಷಯ ಇರೋದ್ರಿಂದ ಏನು ಮಾಡಬಾರ್ದಲ್ಲ. ಏ ನೀವು ಆ ಕಡೆ ಕಡೆ ಮಾತಾಡ್ಬೇಡ್ರಪ್ಪ, ಏ ಆ ಕಡೆ ಕಡೆ ಮಾತಾಡ್ಬೇಡ್ರಿ, ನೀವು ಏನು ಮಾತಾಡ್ಬೇಡ್ರಿ, ನೀವು ಮಾತಾಡ್ಬೇಡ್ರಿ, ನಿಮ್ ಊರವ್ರ ಇದು ಮಾಡಕ್ ಬಂದಿಲ್ಲ, ನಮ್ಗೆ ಬೇಕಾಗಿರೋದು ಎಲೆಕ್ಷನ್ ಯಾಕೆ ನೀವು ಬೈಕಟ್ ಮಾಡ್ತಾ ಇದ್ರ ಅಂತ ಕೇಳಕ್ ಬಂದಿರೋದು. ಏನಂತಾರಪ್ಪ ಅವ್ರು ತೆಗಿತೀವಿ ಅಂತಾರೆ, ಏನ್ ಮಾಡ್ತೀರಿ ನೀವು? ಆಯ್ತಾ, ನಾವು ಅವ್ರು ಮಾಡ್ದಂಗ ನಾವು ಮಾಡಂತ ಎಲ್ಲರಿಗೂ ನಮ್ಮ ಶಾಲೆಯಲ್ಲಿ ಒಂದು ಶೆಡ್ ಹಾಕಂತ ಪ್ರಾಬ್ಲಮ್ ಆಗಿರೋದು, ಆಮೇಲೆ ಮತ್ತೆ ಹುಳ ಮತ್ತು ಜೋಳು ಆದಂತ ಹಾವು ಮತ್ತು ಕಚ್ಚಿದ್ದಾವೆ. ಆದಂತ ಒಂದು 7-8 ಜನ ಹುಡುಗರಿಗೆ ಅಪರಾಧ ಆಗಿದೆ. ಆದರೆ ಗುಣ ಅವರು ನಾವು ಊರು ಒಗ್ಗಟ್ಟಿದ್ರೆ ಗುಣ ಅವರಾಗಿ ಒಂದು ಒಬ್ಬರಾಗಿ ಶೆಡ್ಡು ಮತ್ತು ಬಣಮೆ ಹಾಕಿದ್ದಾರೆ ಅವರು, ಆದರೆ ಗುಣ ತೆಗೆಯಲ್ಲ ಅಂತ ಹೇಳಿದ್ದಾರೆ. ಆಮೇಲೆ ಪೋಲೀಸ್ ಸ್ಟೇಷನ್ಗೆ ಮತ್ತು ಲೆಟರ್ ಕೊಟ್ಟಿದ್ದೀವಿ, ತಹಸೀಲ್ದಾರ್ಗೊಂದು ಕೊಟ್ಟಿದ್ದೀವಿ, ತಾಲೂಕು ಪಂಚಾಯತ್ಗೊಂದು ಕೊಟ್ಟಿದ್ದೀವಿ, ಪಿ ಡಿ ಎವ್ರಿಗೂ ಗುಣ ಕೊಟ್ಟಿದ್ದೀವಿ, ಗ್ರಾಮ ಪಂಚಾಯತ್ಗೊಂದು. ಮತ್ತೆ ನಮ್ಮ ರಾಯಚೂರು ಜಿಲ್ಲೆ ಆಗಂತ ನಮ್ಮ ಟೈಬ್ರಿಗಾಗಂತ ಅವ್ರಿಗೂ ಒಂದು ಲೆಟರ್ ಒಂದು ಮುಖಾಂತರ ಕೊಟ್ಟಿದ್ದೀವಿ. ಆದರೆ ಗುಣ ನಮ್ಮ ಅಡವಿ ಖಾನಾಪುರ ಗ್ರಾಮದಲ್ಲಿ ಯಾರು ಇದು ಮಾಡಿಲ್ಲ, ನಮ್ಮ ಕ್ರಮ ಕಂಡಿಲ್ಲ.
ಆದಂತ ನಮ್ಗೆ ಆದಷ್ಟು ಬೇಗ ಸಾಲಿ ಮುಖಂಡರು ಹುಡುಗರಾದಂತ ಇದು ಆಗಿದೆ ನಮಗೆ. ಸಾಲಿ ಚುನಾವಣೆ ನಾಳೆ 10ನೇ ತಾರೀಕು ಇದೆ. ನಾವಾದಂಥ ನಾವು ಹಿರಿಯ ಅಡವಿ ಖಾನಪುರ ಗ್ರಾಮದ ಹಿರಿಯ ಮುಖಂಡರಾದಂಥ ಎಲ್ಲ ಊರು ಒಗ್ಗಟ್ಟಾಗಿ ಈ ಶಾಲೆಗೊಂದು ಬೇಲಿ ಹಾಕಿದ್ದೀವಿ. ಆದಂಥ ನಮ್ಮ ಅಡವಿ ಖಾನಪುರ ಗ್ರಾಮದ ನಾವು ಎಲೆಕ್ಷನ್ ಅಂದು ನಡೆಸಲ್ಲ. ನಮ್ಮ ಅಡವಿ ಖಾನಪುರ ಗ್ರಾಮದಲ್ಲಿ ಶಾಲೆ ಎಲೆಕ್ಷನ್ ನಡೆಸಲ್ಲ ನಾವು. ಆದಂತ ನಮ್ಮ ಅಡವಿ ಖಾನಾಪುರದಾಗ ಯಾ ಎಮ್ ಎಲ್ ಎ ಆಗ್ಲಿ, ಆ ಬಿಜೆಪಿ ಆಗ್ಲಿ, ಕಾಂಗ್ರೆಸ್ ಆಗ್ಲಿ, ಅವರು ಮತ್ತೆ ಜೆ ಡಿ ಎಸ್ ಆಗ್ಲಿ, ಸಂಬಂಧಿಲ್ಲ. ನಮ್ಮ ಅಡವಿ ಖಾನಾಪುರ ಗ್ರಾಮದಂತಾದಂತ ಅವ್ರ ಜೆ ಡಿ ಎಸ್ ಮುಖಂಡರಾಗಿ ಬಂದು ಇವ್ ತೆಗಿಸಿರಿ ಅವ್ರಿಗೆ ಮುಖಂಡ್ರ. ನಾವು ಅಡವಿ ಖಾನಾಪುರ ಅಂತ ಫುಲ್ಲು ಆಗಿ ಬಂದ್ರೆ ಗುಣ ಅವ್ರ ತಿಪ್ಪ ಜವಲ್ದಾರ ಅವರು ಬಂದ್ರೆ ಗುಣ ನಾವು ಮಾಡ್ತೀವಿ. ನಾವ ಕಾಂಗ್ರೆಸ್ ಆಗಂತ ಮುಖಂಡರು ನಮ್ಮ ಇವರು ತದ್ದಲ್ ಬಸನಗೌಡರು ಅವರು ಭಾಗಂತ ಬಂದ್ರೆ ಕೂಡ ನಾವು ಇರೋ ಕಡೆ ಅವ್ರು ಏನಂದ್ರೆ ದೌರ್ಜಮ್ಮ ಮಾತ್ರ. ಅದಂತೂ ಇದು ಅಡವಿ ಖಾನಾಪುರ ಗ್ರಾಮದ ನಮ್ಮ ಇವ್ರು ಎಮ್ ಎಲ್ ಎ ಎಂ ಪಿ ಸಾಹೇಬ್ರ ಅಂತ ರಾಜಕಾರಣ ನಡೆಯಕತ್ತಿದೆ, ದೌರ್ಜಮ್ಮ ನಡೆಯಕತ್ತಿದೆ ನಮ್ಮ ಅಡವಿ ಖಾನಾಪುರ ಗ್ರಾಮದಲ್ಲಿ. ನಮ್ಮ ಹಿರಿಯ ಮುಖಂಡ್ರ ಅಡವಿ ಖಾನಾಪುರ ಗ್ರಾಮದಲ್ಲಿ ಯಾರ್ದು ತಲೆ ಕಡಿಸ್ಕೊಂಡಲ್ಲ. ಅಡವಿ ಖಾನಾಪುರ ಗ್ರಾಮದಲ್ಲಿ ನಾವು ಎಲ್ಲ ಊರೊಗ್ಗಟ್ಟಾದ್ರೆ ಕೂಡ ನಮ್ಮದು ಏನು ನಡೆಯಲ್ಲ. ನಮ್ಮ ಊರಲ್ಲಿ ಆ ಎಮ್ ಎಲ್ ಎ ಎಂ ಪಿ ಅವ್ರದೇ ರಾಜಕಾರಣ ನಡೆಯಕತ್ತಿದೆ, ದೌರ್ಜಮ್ ನಡೆಯಕತ್ತಿದೆ ನಮ್ಮ ಊರಲ್ಲಿ. ಹಾಗಂತ ನಮ್ಮ ಊರಲ್ಲಿ ಬೂತ್ ಎಲೆಕ್ಷನ್ ಅಂತೂ ನಡೆಯಲ್ಲ, ಸಾಧ್ಯ ಇಲ್ಲ. ಅಡವಿ ಖಾನಾಪುರ ಗ್ರಾಮದಲ್ಲಿ ಇಲ್ಲ ಇಲ್ಲ ಎಲೆಕ್ಷನ್ ಕಮಿಷನರ್ ನಡೆಯಂತ ಇಲ್ಲ. ನಮ್ಮ ಊರಲ್ಲಿ ಇದೆ ಅಂತ ತೆಗೆದಂದ ಮೇಲೆ ಆಮೇಲೆ ಎಲೆಕ್ಷನ್ ಆಗಲಿ. ಶಾಂತಿಯುತ ಚುನಾವಣೆ, ಸಾರ್ವಜನಿಕರು ರಾಜಕೀಯ ಪಕ್ಷಗಳು ಸಹಕರಿಸಿ, ಚಂದ್ರಶೇಖರ್ ನಾಯಕ್. ಮೇ 10ರಂದು ಮತದಾನ, ಮತಗಟ್ಟೆಗಳಿಗೆ ತೆರಳಿದ ಸಿಬ್ಬಂದಿ, ಚುನಾವಣಾಧಿಕಾರಿ ಚಂದ್ರಶೇಖರ್ ನಾಯಕ್ ಪರಿಶೀಲನೆ. ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆ ಕುಟುಂಬಕ್ಕೆ ಜೀವ ಬೆದರಿಕೆ, ಕಾನೂನು ಕ್ರಮಕ್ಕೆ ಕೆಇ ಕುಮಾರ್ ಆಗ್ರಹ. ಬಾಗೇಪಲ್ಲಿ ಸಿಪಿಐಎಂ ಅಭ್ಯರ್ಥಿ ಅಪಹರಿಸಿ ಕೊಲೆಗೆ ಯತ್ನ, ತನಿಖೆಗೆ ಆಗ್ರಹಿಸಿ ಸಿಪಿಐಎಂ ಮನವಿ. ರಾಯಚೂರಿನ ಬಸ್ ನಿಲ್ದಾಣ ರೈಲ್ವೆ ನಿಲ್ದಾಣದಲ್ಲಿ ಮತದಾನ ಜಾಗೃತಿ ಅಭಿಯಾನ ಕಾರ್ಯಕ್ರಮ. ಎಸ್ಎಸ್ಎಲ್ಸಿ ಪರೀಕ್ಷೆ, ದೇವದುರ್ಗ ತಾಲೂಕು ಪ್ರಥಮ. ಮತ್ತು ಮಾನ್ವಿ ತಾಲೂಕಿನ ಅಡವಿ ಖಾನಾಪುರ ಸರ್ಕಾರಿ ಶಾಲೆ ಒತ್ತುವರಿ ತೆರವುಗೊಳಿಸುವುದನ್ನು ವಿರೋಧಿಸಿ ಚುನಾವಣಾ ಬಹಿಷ್ಕಾರಕ್ಕೆ ಗ್ರಾಮಸ್ಥರ ನಿರ್ಧಾರ. ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮುಂದಿನ ವಾರ್ತೆಗಳೊಂದಿಗೆ ಮತ್ತೆ ಎಕ್ಸ್ಚೇಂಜ್ ಮತ್ತು ಲೋನ್ ಮೇಳ ಕೆಲವೇ ದಿನಗಳು ಮಾತ್ರ. ಬಜಾಜ್ ಕಂಪನಿಯ ಅಧಿಕೃತ ಮಾರಾಟಗಾರರು, ಆರಂಭಿಕ ಕೊಡುಗೆ ಪ್ರತಿ ಬುಕಿಂಗ್ನೊಂದಿಗೆ ಖಚಿತ ಬಹುಮಾನ. ವಿಸಿಟ್ ಬಿಸೈಡ್ ಗಂಜ್ ಕಲ್ಯಾಣ ಮಂಟಪ, ಗಂಜ್ ರೋಡ್, ರಾಯಚೂರ್. ವಿಸಿಟ್ ಕೆಟಿಬಿ ಜುವೆಲ್ ಪ್ಯಾಲೇಸ್, ಉದಯನಗರ್, ಸ್ಟೇಷನ್ ರೋಡ್, ರಾಯಚೂರ್. ಶ್ರೀ ರಾಘವೇಂದ್ರ ಘೀ, ಶ್ರೀ ರಾಘವೇಂದ್ರ ತುಪ್ಪ. ಭಾರತ್ ಫರ್ನಿಚರ್ಸ್ ರಾಯಚೂರಿನಲ್ಲಿ ಮೊದಲ ಬಾರಿಗೆ 3 ಮಳಿಗೆ ಒಳಗೊಂಡ ಬೃಹತ್ ಆಕಾರದ ಫರ್ನಿಚರ್ ಶೋರೂಮ್. ಪ್ಲೀಸ್ ಕಾಂಟ್ಯಾಕ್ಟ್ ಭಾರತ್ ಫರ್ನಿಚರ್, ಸಿಪಿಎಸ್ ಕಾಂಪ್ಲೆಕ್ಸ್ ಅಪೋಸಿಟ್ ಶಿವ ಮಂದಿರ್, ಪಟೇಲ್ ರೋಡ್, ರಾಯಚೂರ್. ಎಸ್ಎಕೆ ಕನ್ವೆನ್ಷನ್ ಹಾಲ್, ಬುಕ್ ನೌ ಫ್ಲಾಟ್ 50% ಡಿಸ್ಕೌಂಟ್, ಸೇವ್ ಆಫ್ ದ ಸೀಸನ್ ವಿತ್ ಲಕ್ಸರಿ ರೂಮ್ಸ್ ಫ್ಯಾಕಲ್ಟಿ, ಫುಲ್ಲಿ ಸೆಂಟ್ರಲೈಸ್ಡ್ ಎಸಿ ಹಾಲ್ಸ್, ವೈಡ್ ಪಾರ್ಕಿಂಗ್ ಏರಿಯಾಸ್ ಫೆಸಿಲಿಟೀಸ್. ವಿಸಿಟ್ ಶೇಖರ್ ನಗರ್, ಐಬಿ ರೋಡ್, ರಾಯಚೂರ್. ರಮೇಶ್ ಡ್ರೆಸ್ಸೆಸ್, ಮೆನ್, ವುಮೆನ್, ಕಿಡ್ಸ್, ಸ್ಯಾರೀಸ್, ಕಂಪ್ಲೀಟ್ ಫ್ಯಾಮಿಲಿ ಶಾಪ್. ಕ್ಲಾತ್ ಬಜಾರ್, ಎಂಜಿ ರೋಡ್, ರಾಯಚೂರ್.